Hello and welcome back to the last session of cell cycle and cell division. And in this session we are discussing few questions, the multiple choice questions, the objective questions based on the CET as well as NEET. Now here, as the topic is small, we have mixed up some questions, and based on this we are going to discuss various different types of questions. But before this, as the chapter has ended, now in the last part, the difference between mitosis and meiosis can be also asked for a descriptive type question, where after studying all the characters of mitosis and after meiosis, you need to explain these characters. Okay, so for example, as I will tell you, so suppose here if you take mitosis, and on the other side if you take meiosis, we need to write the characters, we need to write the difference here. Okay, so here the first difference is regarding the definition. Mitosis is equational division where the chromosomal number remains equal in daughter cells. This is the definition. Meiosis is a reductional division where the chromosomal number gets reduced to half in the daughter cells. This is the definition. So I am just explaining you, you can just write the characters. Okay, so first one is a definition, right? So first write the definition of both. Then let's go to the second character. If you go to the second character, at the end of one mitosis, how many cells are formed? At the end of mitosis, two cells are formed. At the end of mitosis, two daughter cells are formed. And here, at the end of meiosis, how many cells? Lastly, so four cells are formed. So complete the statement. Okay, I am explaining you in words, you complete the statement. At the end of mitosis, it gives rise to two daughter cells. At the end of meiosis, it gives rise to four daughter cells, right? Then third character. In mitosis, there is no genetic recombination. So there is no genetic recombination. While in the meiosis, it brings about genetic recombination. So genetic recombination is observed in case of the meiosis. Okay, illi genetic recombination irthada illi genetic recombination agangilla. Then fourth is, it leads to variations. Sorry, it does not leads to variation. And here it leads to variations, because as a genetic recombination, crossing over occurs, genetic exchange aagtada, adukage gene recombination aagtada, gene recombination aagodrinda variations exist aagtav meiosis olagade. Okay, here there is no variation. Then mitosis ell aagtada, meiosis ell aagtada, idu difference aagtada. Mitosis occurs in the somatic cells, meiosis occurs in the germline cells, or we call them as sex cells, by which the gametes are produced. So here it occurs in somatic cells. Somatic cells andra body cells and karitivi, or body cells and barkobodu. Then here it occurs in germ cells, gamete cells, or sex cells antanu karitivi. So this is regarding the difference in characters, difference between mitosis and meiosis, which can be asked for a 5 mark level question, or it can be asked for a 3 mark level question, short notes.
मूर् मार्क्स पॉइंट्स डिफरेंस बरी देन इफ इट इस आस्क्ड फॉर ए डिस्क्रिप्टिव देन यू हैव टू डिस्क्राइब ऑल ओके सो दिस इज वन मोर पॉइंट आफ्टर स्टडिंग इस्टेल ओद नर व्यत्यास नम डिफरेंस गोतिरबेकु माइटोसिस मत मियोसिस वगडे माइटोसिस इट इस आफ् ओनली वन टाइप मियोसिस इट इस आफ् टू टाइप मियोसिस वन एंड मियोसिस टू दैट कैन बी अनदर कैरेक्टर मियोसिस लीड्स टू एवल्यूशन माइटोसिस डज नॉट लीड टू एवल्यूशन इदु कैरेक्टर आगता देन अपार्ट फ्रॉम दैट इन द माइटोसिस द डॉटर सेल्स हैव ऑलमोस्ट 100% सेम जीन्स वाइल इन द मियोसिस देर इज अ 100% जीन्स सेम इरंगिल्ल याके जेनेटिक वेरियबिलिटी क्रॉसिंग ओवर आगोद्रिंद नाल्कु डॉटर सेल्स लास्टिगे इन फॉर्म आगतव ऑल द फोर डॉटर सेल्स आर नॉट अलाइक दे आर डिफरेंट याकंद्रे नाक सेल्स ओळगडे जेनेटिक रीकॉम्बिनेशन हाकोंडु बंदिरुवंत क्रोमोसोम्स इर्तव ओके सो दैट्स वाई दे आर नॉट अलाइक दैट्स वाई व्हाट आई से इज दो द चिल्ड्रन्स born to the same parents are not alike they have difference in characters due to genetic variability which is formed during the formation of the gametes by the process called as meiosis right okay so this is one thing then one more point now suppose in the cell division especially in the meiosis if the chromosomes do not move towards the opposite poles during anaphase anaphase olagade as already we have studied chromosomes opposite poles kade movement aagta irtav how okay so suppose let us take this as a chromosome illi chromosomes adav now I am showing you the metaphase the spindle fibers will attach to the kinetochore attachment aagirtav Let us take the human cell only. So how many chromosomes are there? Totally 46 chromosomes. Illi 46 chromosomes irtav. 46 antanu kintanu more correctly let us call it as a metaphase 2. Look at the previous video or the things which you have written in your books. Metaphase 2 olagade diagram nodri hang ada antanu antada. ಕ್ರೋಮೋಸೋಮ್ಸ್ ಇಲ್ಲಿರ್ತಾವು ಡಯಾಡ್ ಕಂಡೀಷನ್ ಅದ ಟೂ ಕ್ರೊಮ್ಯಾಟಿಡ್ ಆರ್ಮ್ ಅದಾವ ಇದರಿಂದ ನೆಕ್ಸ್ಟ್ ಏನಾಗ್ತಾವ ದೇ ಎಂಟರ್ ಇನ್ ಟು ಅನಾಫೇಸ್ ಅನಾಫೇಸ್ ಒಳಗಡೆ ಏನಾಗ್ತದ ದ ಕ್ರೊಮ್ಯಾ ದ ಸೆಂಟ್ರೋಮಿಯರ್ ಸ್ಪ್ಲಿಟ್ಸ್ ಈ ಸೆಂಟ್ರೋಮಿಯರ್ ಸೆಂಟರ್ದಾಗ ಒಡಿದದ ಸ್ಪ್ಲಿಟ್ ಆಗ್ತದ ಸ್ಪ್ಲಿಟ್ ಹಾಕ್ಕೊಂಡು ಅರ್ಧ ಕ್ರೋಮೋಸೋಮ್ಸ್ ಮೇಲ್ಗಡೆ ಹೋಗ್ತಾವೆ ಅರ್ಧ ಕ್ರೋಮೋಸೋಮ್ಸ್ ಕೆಳಗಡೆ ಬರ್ತಾವ ಸೊ ಕ್ರೋಮೋಸೋಮ್ಸ್ ಸ್ಟಾರ್ಟ್ ಮೂವಿಂಗ್ ಟುವರ್ಡ್ಸ್ ಅಪೋಸಿಟ್ ಪೋಲ್ಸ್ ಕಡೆ ಮೂವ್ಮೆಂಟ್ ಆಗ್ತಾ ಇರ್ತದ ಸಪೋಸ್ ಡ್ಯೂರಿಂಗ್ ದಿಸ್ ಫೇಸ್ ಇದಕ್ಕೆ ನಾವು ಡಿಸ್ ಜಂಕ್ಷನಿಂಗ್ ಅಂತ ಕರಿತೀವಿ ಸೆಂಟ್ರದಾಗಿಂದ ಅಪೋಸಿಟ್ ಪೋಲ್ಸ್ ಕಡೆ ಮೂವ್ಮೆಂಟ್ ಆಗ್ತಾವೆ ಕೆಲವೊಂದ್ಸಲ ಏನಾಗ್ತತಿ ಸೆಂಟ್ರೋಮಿಯರ್ ಸ್ಪ್ಲಿಟ್ ಆಗ್ತದ ಸ್ಪ್ಲಿಟ್ ಆದಾಗ ಇಲ್ಲಿ ಟೋಟಲ್ ಎಷ್ಟು ಕ್ರೋಮೋಸೋಮ್ ಅರೇಂಜ್ಮೆಂಟ್ ಆಗಿದಾವೆ ಅಂತಂದ್ರೆ 23 ಕ್ರೋಮೋಸೋಮ್ಸ್ ಇರ್ತಾವೆ ಮೆಟಾಫೇಸ್ 2 ಒಳಗಡೆ ಮೆಟಾಫೇಸ್ 1 ಒಳಗಡೆ 46 ಇರ್ತಾವೆ ಯಾಕಂದ್ರೆ ಅದು ರಿಡಕ್ಷನಲ್ ಡಿವಿಷನ್ ಮಿಯೋಸಿಸ್ 2 ಈಸ್ ಈಕ್ವೇಷನಲ್ ಡಿವಿಷನ್ Meiosis 1 is a reductional division. Meiosis 2 is equational division. Yakandre equal number of chromosome distribute aagtava. Okay. Illi 23 chromosomes irtavu. 23 split adaga eshtu adu? 46 aagtavu. 46 olagade ardha kelagade ardha melagade andre 23 23 movement aagtavu. Lastige idrinda erdu cells aagta irtavu. Okay. Now listen here. Idakke navu disjunctioning antu karithivi. Disjunctioning antadra centromere split aagi chromosomes ಅಪೋಸಿಟ್ ಪೋಲ್ಸ್ ಕಡೆ ಮೂಮೆಂಟ್ ಆಗೋದು ಕೆಲವೊಂದ್ಸಲ ಸೆಂಟ್ರೋಮೇರ್ ಸ್ಪ್ಲಿಟ್ ಆಗಿ ಕೆಳಗಡೆ ಇರುವಂಥ ಕ್ರೋಮೋಸೋಮ್ ಸೌತ್ ಪೋಲ್ ಕಡೆ ಹೋಗೋ ಬದಲಿ ಇದು ನಾರ್ತ್ ಪೋಲ್ ಕಡೆ ಹೋಗ್ತದೆ ಇದಕ್ಕೆ ನಾನ್ ಡಿಸ್ಜಂಕ್ಷನಿಂಗ್ ಅಂತ ಕರಿತೀವಿ ಸಪೋಸ್ ಇಫ್ ದಿಸ್ ನಾನ್ ಡಿಸ್ಜಂಕ್ಷನಿಂಗ್ ಆಕರ್ಸ್ ಅಂದರೆ ಇವೆರಡು ಸ್ಪ್ಲಿಟ್ ಹಾಕ್ಕೊಂಡು ಏನಾಗ್ತಾವ ಇದು ಸ್ಪ್ಲಿಟ್ ಆಯಿತು ಹಾಫ್ ಪಾರ್ಟ್ ಮೇಲ್ಗಡೆ ಹೋಯಿತು ಇದೇ ಕಡೆ ಸ್ಪ್ಲಿಟ್ ಹಾಕ್ಕೊಂಡು ಇದು ಹಾಫ್ ಪಾರ್ಟ್ ಮೇಲ್ಗಡೆ ಹೋಗ್ತದೆ ಇದು ಕೆಳಗಿಂದ ಸ್ಪ್ಲಿಟ್ ಆಗಿ ಕೆಳಗಡೆ ಹೋಗೋ ಬದಲಿ ಇದು ಸ್ಪ್ಲಿಟ್ ಆಗಿ ಇದು ಈ ಕಡೆ ಮೇಲ್ಗಡೆ ಹೋಗ್ಲಿಕ್ಕೆ ಸ್ಟಾರ್ಟ್ ಆಯ್ತು ಅಂತಂದ್ರೆ ಈ ಪಾರ್ಟ್ ಈ ಕಡೆ ಇದು ಕೆಳಗಡೆ ಮೂಮೆಂಟ್ ಆಗ್ತದ ಇದು ಕರೆಕ್ಟ್ ಅದ ಅಕಸ್ಮಾತ್ ಈ ಕ್ರೋಮೋಸೋಮ್ ಈ ಕಡೆ ಮೂಮೆಂಟ್ ಆಯ್ತು ಅಂತಂದ್ರೆ ಆಲ್ರೆಡಿ 23 ಮೂಮೆಂಟ್ ಆಗ್ತಿರ್ತಾವು ಇದೊಂದು ಆ್ಯಡ್ ಆಗ್ತದೆ ಹಾಗಿದ್ರೆ ಎಷ್ಟು ಅದು 24 ಕ್ರೋಮೋಸೋಮ್ಸ್ ಈ ಕಡೆ ಅದು ಈ ಕಡೆ 23 ಮೂಮೆಂಟ್ ಆಗಬೇಕಾಗಿತ್ತು ಒಂದು ಕಡಿಮೆ ಅದು ಎಷ್ಟದು ಇಲ್ಲಿ 22 ಆಯಿತು ಇಲ್ಲಿ 22 ಕ್ರೋಮೋಸೋಮ್ಸು ಇಲ್ಲಿ 24 ಕ್ರೋಮೋಸೋಮ್ಸ್ ಆಗಿ ಲಾಸ್ಟಿಗೆ 2 ಸೆಲ್ಸ್ ಆಗ್ತಾವೆ ಇಲ್ಲಿ
one has 24 chromosome, one has 22 chromosome. Andra ಒಂದು ಕಡೆ ಕ್ರೋಮೋಸೋಮ್ ಹೆಚ್ಚಾಯಿತು, ಒಂದು ಕಡೆ ಕ್ರೋಮೋಸೋಮ್ ಕಡಿಮೆ ಆಯಿತು. ಯಾಕೆ ಅಂತಂದರೆ ಇದಕ್ಕೆ ನಾವು ನಾನ್ ಡಿಸ್ ಜಂಕ್ಷನಿಂಗ್ ಅಂತ ಕರಿತೀವಿ. ಈ ಕ್ರೋಮೋಸೋಮ ಹಾಫ್ ಪಾರ್ಟ್ ಸೌತ್ ಪೋಲ್ ಕಡೆ ಮೂಮೆಂಟ್ ಆಗಬೇಕಾಗಿತ್ತು, ಬಟ್ ವಿದೌಟ್ ಅನ್ನೋನ್ ರೀಸನ್ಸ್ ಸಮ್ ಟೈಮ್ಸ್ ದ ಸ್ಪಿಂಡಲ್ ಫೈಬರ್ಸ್ ಫ್ರಾಮ್ ದ ನಾರ್ತ್ ಪೋಲ್ ಅಟ್ಯಾಚ್ ಟು ದ ಕ್ಯಾನೆಟ್ ಕೋರ್ ಆ್ಯಂಡ್ ದೇ ವಿಲ್ ಪುಲ್ ಇಟ್, ಮೂಮೆಂಟ್ ಆಗ್ತದೆ. ಇದಕ್ಕೆ ನಾವು ನಾನ್ ಡಿಸ್ ಜಂಕ್ಷನಿಂಗ್, ವಿ ಯೂಸ್ ಎ ಟರ್ಮ್ ಕಾಲ್ಡ್ ಆಸ್ ನಾನ್ ಡಿಸ್ ಜಂಕ್ಷನಿಂಗ್. Non-disjunctioning leads to variation in the chromosomal number in the gametes. Sperm athava egg olagade chromosome number hecha kadime aagta ond hechar aagbodu ond kadime aagbodu. Ee reethi condition ge the condition is called as aneuploidy. Idu aneuploidy andu karithivi. Aneuploidy dinda mundin generation daga chromosome number same ulangilla, constant ulangilla. ಬಿಕಾಸ್ ಮಿಯೋಸಿಸ್ ಯಾವ ಕಾರಣಕ್ಕಾಗಿ ಆಗ್ತದಂದ್ರೆ ದ ಕ್ರೋಮೋಸೋಮಲ್ ನಂಬರ್ ಶುಡ್ ರಿಮೇನ್ ಕಾನ್ಸ್ಟೆಂಟ್ ಇನ್ ಎವ್ರಿ ಜನರೇಷನ್. ನಮ್ಮ ಬಾಡಿದಾಗ 46 ಕ್ರೋಮೋಸೋಮ್ಸ್ ಅದಾವ ಅಂತಂದ್ರೆ ವಿ ಹ್ಯಾವ್ ಗಾಟ್ 23 ಫ್ರಾಮ್ ದ ಮದರ್, 23 ಫ್ರಾಮ್ ದ ಫಾದರ್. ದೆನ್ ಸಿಮಿಲರ್ಲಿ ಇನ್ ಅವರ್ ಚಿಲ್ಡ್ರನ್ಸ್ ನೆಕ್ಸ್ಟ್ ಜನರೇಷನ್ ಅದು ಬಂದಾಗ 23 ಅಗೇನ್ ಫ್ರಾಮ್ ದ ಫಾದರ್ ಆ್ಯಂಡ್ ಮದರ್. ಅಕಸ್ಮಾತ್ ಈ ಕ್ರೋಮೋಸೋಮ್ ಒಳಗಡೆ ಯಾವುದಾದ್ರೂ ಹೆಚ್ಚು ಹೋಯ್ತಂದ್ರೆ ಅಲ್ಲಿ ಕ್ರೋಮೋಸೋಮ್ ನಂಬರ್ ಕಾನ್ಸ್ಟೆನ್ಸಿ ಉಳಂಗಿಲ್ಲ, 46 ಉಳಂಗಿಲ್ಲ. ಐದರ್ ದೇರ್ ಮೈಟ್ ಬಿ ಒನ್ ಎಕ್ಸ್ಟ್ರಾ 47 ಆಗ್ಬೋದು, ಅಥವಾ ಒನ್ ಲೆಸ್ 45 ಆಗ್ಬೋದು. ಈ ರೀತಿ ಆಯ್ತಂದ್ರೆ ದಿಸ್ ಈಸ್ ಕಾಲ್ಡ್ ಎಸ್ ಅ ಕ್ರೋಮೋಸೋಮಲ್ ಅಬ್ನಾರ್ಮಲಿಟಿ. ಇದಕ್ಕೆ ನಾವು ಕ್ರೋಮೋಸೋಮಲ್ ಅಬ್ನಾರ್ಮಲಿಟಿ ಅಂತ ಕರಿತೀವಿ, ಅಥವಾ ದಿಸ್ ಈಸ್ ಕಾಲ್ಡ್ ಎಸ್ ಅ ಸಿಂಡ್ರೋಮ್. ಆ ಸಿಂಡ್ರೋಮ್ ಬೇರೆ ಬೇರೆ ರೀತಿ ಸಿಂಡ್ರೋಮ್ಸ್ ಅದಾವ, ಲೈಕ್ ಟರ್ನರ್ ಸಿಂಡ್ರೋಮ್, ಕ್ಲೀನ್ ಫಿಲ್ಟರ್ ಸಿಂಡ್ರೋಮ್, ಕ್ರೈಡ್ಯೂಚಾಟ್ ಸಿಂಡ್ರೋಮ್, ಡೌನ್ ಸಿಂಡ್ರೋಮ್. ಓಕೆ, ಸೊ ವೇರಿಯಸ್ ಟೈಪ್ಸ್ ಆಫ್ ಸಿಂಡ್ರೋಮ್ಸ್ ಆರ್ ದೇರ್ ವಿಚ್ ಯು ಆರ್ ಗೋಯಿಂಗ್ ಟು ಸ್ಟಡಿ ಇನ್ ಡೀಟೇಲ್ ಆ್ಯಂಡ್ ಡೆಪ್ ಇನ್ ದ ಚಾಪ್ಟರ್ ಜೆನೆಟಿಕ್ಸ್ ಸೆಕೆಂಡ್ ಇಯರ್, ನೆಕ್ಸ್ಟ್ ಇಯರ್ ಕಲಿತೀರಿ. ಸೊ ದಿಸ್ ಈಸ್ ವಾಟ್ ಇಸ್ ಕಾಲ್ಡ್ ಎಸ್ ಆನ್ಯುಪ್ಲಾಯ್ಡಿ. ವಾಟ್ ಈಸ್ ಆನ್ಯುಪ್ಲಾಯ್ಡಿ? ಆನ್ಯುಪ್ಲಾಯ್ಡಿ ಈಸ್ ಇನ್ಕ್ರೀಸ್ ಆರ್ ಡಿಕ್ರೀಸ್ ಇನ್ ದ ನಂಬರ್ ಆಫ್ ಕ್ರೋಮೋಸೋಮ್ ಈಸ್ ಕಾಲ್ಡ್ ಎಸ್ ಆನ್ಯುಪ್ಲಾಯ್ಡಿ. ಇನ್ಕ್ರೀಸ್ ಆರ್ ಡಿಕ್ರೀಸ್ ಇನ್ ದ ನಂಬರ್ ಆಫ್ ಕ್ರೋಮೋಸೋಮ್ ಈಸ್ ಕಾಲ್ಡ್ ಎಸ್ ಆನ್ಯುಪ್ಲಾಯ್ಡಿ. ಆನ್ಯುಪ್ಲಾಯ್ಡಿ ಆಕರ್ಸ್ ಇನ್ ಆನಿಮಲ್ಸ್, ಸ್ಪೆಷಲಿ ಹ್ಯೂಮನ್ಸ್. ನಮ್ಮ ಬಾಡಿದಾಗ ಆನ್ಯುಪ್ಲಾಯ್ಡಿ ಆಗ್ತದೆ, ಪ್ಲಾಂಟ್ಸ್ ಒಳಗಡೆ ಪಾಲಿಪ್ಲಾಯ್ಡಿ ಆಗ್ತದೆ. ಯಾಕೆ ಪಾಲಿಪ್ಲಾಯ್ಡಿ ಅಂದರೆ ಇನ್ಕ್ರೀಸ್ ಇನ್ ದ ಸೆಟ್ಸ್ ಆಫ್ ದ ಕ್ರೋಮೋಸೋಮ್, ಎನ್, ಟೂ ಎನ್, ತ್ರೀ ಎನ್, ಫೋರ್ ಎನ್, ಫೈವ್ ಎನ್, ಸೋ ಆನ್. ಓಕೆ, ಪಾಲಿಪ್ಲಾಯ್ಡಿ ಆಕರ್ಸ್ ಓನ್ಲಿ ಇನ್ ಪ್ಲಾಂಟ್ಸ್, ಆನ್ಯುಪ್ಲಾಯ್ಡಿ ಆಕರ್ಸ್ ಓನ್ಲಿ ಇನ್ ಆನಿಮಲ್ಸ್. ಸೊ ಸ್ಪೆಷಲಿ ಹ್ಯೂಮನ್ಸ್ ಒಳಗಡೆ ಕ್ರೋಮೋಸೋಮ್ ವೇರಿಯೇಷನ್ಸ್ ಆದಾಗ ಅವಾಗ ಏನಾಗ್ತದೆ, ಕ್ಯಾರೆಕ್ಟರ್ಸು ಚೇಂಜ್ ಆಗ್ತಾವ. ಏನು ಕ್ಯಾರೆಕ್ಟರ್ಸು? ದಟ್ ಈಸ್ ಅ ಪಾರ್ಟ್ ಆಫ್ ದ ಸೆಕೆಂಡ್ ಇಯರ್. ಸೊ ಜೆನೆಟಿಕ್ಸ್ ಕಲಿತೀರಿ, ಜೀನ್ಸ್ ಮೇಲೆ ಆಟ ಆಡುವಂಥದ್ದು ಬರ್ತದೆ ಅಲ್ಲಿ. ಸೊ ಲೆಟ್ಸ್ ಪ್ಲೇ ವಿತ್ ದ ಜೀನ್ಸ್ ಇನ್ ದ ಸೆಕೆಂಡ್ ಇಯರ್ ಇನ್ ದ ಪಾರ್ಟ್ ಆಫ್ ದ ಜೆನೆಟಿಕ್ಸ್ ವಿಚ್ ಈಸ್ ಅ ಮೇಜರ್ ಪಾರ್ಟ್ ಆಫ್ ದ ಸಿಲಬಸ್, ರೈಟ್? ಓಕೆ, ಸೊ ವಿತ್ ದೀಸ್ ಲೆಟ್ಸ್ ಮೂವ್ ಆನ್ ಟು ಅವರ್ ಕ್ವಶನ್ ಪಾರ್ಟ್. ಆ್ಯಂಡ್ ಹಿಯರ್ ಇನ್ ದ ಕ್ವಶನ್ ಪಾರ್ಟ್ ವಿ ಹ್ಯಾವ್ ಮಿಕ್ಸ್ ಟೈಪ್ ಆಫ್ ಕ್ವಶನ್ಸ್. ಸೊ ಲೆಟ್ಸ್ ಸಿ ದೋಸ್ ಕ್ವಶನ್ಸ್ ಒನ್ ಬೈ ಒನ್. ಓಕೆ, ಲೆಟ್ಸ್ ಕಮ್ ಫಾರ್ ದ ಫಸ್ಟ್ ಒನ್. ಸೊ ಸೆಕ್ಷನ್ ಎ ಟಾಪಿಕ್ ವೈಸ್ ಕ್ವಶನ್ಸ್ ಆರ್ ದೇರ್. ಸೊ ಲೆಟ್ಸ್ ಕಮ್ ಟು ದ ಡಯಾಗ್ರಾಮ್ ಹಿಯರ್. ನಾವು ಲುಕ್ ಎಟ್ ದ ಡಯಾಗ್ರಾಮ್. ದಿಸ್ ಇಸ್ ದ ಸೆಲ್ ಸೈಕಲ್ ಡಯಾಗ್ರಾಮ್ which is given in the second page of your NCERT. Now, what has given here? Recognize the figure and find out the correct matching. Okay, now look at the diagram. Now, the numbers what we have written here, this is from your NEET material. Just open your NEET books. Look at the question number 5 in section A, fifth question directly. Our material open madre. ವಿಚ್ ಇಸ್ ಗಿವನ್ ಫಾರ್ ಯು ದ ಸಿಂಗೇಜ್ ಮಟೀರಿಯಲ್ ವಿಚ್ ಇಸ್ ಗಿವನ್ ಫಾರ್ ಯು. ಆ ಮಟೀರಿಯಲ್ ಒಳಗಡೆ ಟಿಕ್ ಮಾಡ್ತಾ ಹೋಗ್ರಿ. ಅಂಡರ್ಸ್ಟುಡ್? ನಾವು ಹಿಯರ್ ವಿ ಆರ್ ಸಾಲ್ವಿಂಗ್ ಫ್ಯೂ ಕ್ವಶನ್ಸ್, ದ ರೆಸ್ಟ್ ಆಫ್ ದ ಕ್ವಶನ್ಸ್ ಹ್ಯಾಸ್ ಟು ಬಿ ಸಾಲ್ವ್ ಬೈ ಯು. ಅಲ್ಲಿ ಏನಾದರೂ ಕನ್ಫ್ಯೂಷನ್ಸ್ ಇತ್ತಂತಂದ್ರೆ ಯು ಕ್ಯಾನ್ ಆಸ್ಕ್ ಫಾರ್ ದ ಡೌಟ್ಸ್ ಇನ್ ದ ಗ್ರೂಪ್. ಓಕೆ, ಬಟ್ ಗೋ ಥ್ರೂ ಆಲ್ ದ ಕ್ವಶನ್ಸ್. ಸೊ ಫಸ್ಟ್ ಇಲ್ಲಿ ನಾವು ನಂಬರಿಂಗ್ ನಿಮ್ಮ ಬುಕ್ ಒಳಗಡೆ ಏನದ ಮಟೀರಿಯಲ್ದಾಗ ಇರುವಂಥದ್ದು ನಾವು ನಂಬರಿಂಗ್ ತೊಗೊಂಡಿವಿ. ಸೊ ಡೈರೆಕ್ಟ್ಲಿ ಗೋ ವಿತ್ ದ್ಯಾಟ್ ಕ್ವಶನ್, ರೈಟ್? ಯು ಕ್ಯಾನ್ ಲುಕ್ ಎಟ್ ದ್ಯಾಟ್ ಡಯಾಗ್ರಾಮ್ ಆಲ್ಸೋ, ರೈಟ್? ಸಪೋಸ್ ಇಫ್ ಯು ಕೆನಾಟ್ ಸಿ ಇಟ್ ಕ್ಲಿಯರ್ಲಿ. ನಾವು ಇನ್ ದ ಡಯಾಗ್ರಾಮ್ ವಾಟ್ ಈಸ್ ಗಿವನ್? ಓಕೆ, ದಿಸ್ ಇಸ್ ದ ಸೆಲ್ ಸೈಕಲ್. ಇಲ್ಲಿ ಕೊಟ್ಟಿರುವಂಥದ ಇಲ್ಲಿ ಡಯಾಗ್ರಾಮ್ ಎ ಅಂತದ. ವಾಟ್ ಈಸ್ ಎ? ರಿಕಗ್ನೈಸ್ ಮಾಡಬೇಕು. ಹಿಯರ್ ಇಟ್ ಈಸ್ ಬಿ ಅಂತದ, ಇಲ್ಲಿ ಸಿ ಅಂತ ಕೊಟ್ಟಿರುವಂಥದ್ದು. ದೆನ್ ಹಿಯರ್ ಡಿ ಅಂತದ. ಲುಕ್ ಎಟ್ ಇಸ್ ಯು ಯಾವ ಫೇಸಸ್ ಅಂತ ಅನ್ನುವಂಥದ್ದು ಐಡೆಂಟಿಫೈ ಮಾಡಬೇಕು. ಓಕೆ, ಸೊ ಇಟ್ಸ್ ವೆರಿ ಸಿಂಪಲ್. ನಮಗೆ ಸೆಲ್ ಸೈಕಲ್ ಡಯಾಗ್ರಾಮ್ ಗೊತ್ತಿತ್ತಂದರೆ ಇದಕ್ಕೆ ನಾವು ಆನ್ಸರ್ ಮಾಡ್ತೀವಿ. ಓಕೆ, ನಾವು ದಿಸ್ ಈಸ್ ಅ
ಇಲ್ಲಿರುವಂಥದ್ದು ದಿಸ್ ಪಾರ್ಟ್ ಈಸ್ ಎಂ ಫೇಸ್ ಮೈಟೋಟಿಕ್ ಫೇಸ್ ಅಂತ ಕರಿತೀವಿ. ನೆಕ್ಸ್ಟ್ ಇದಾದ ನಂತರ ಬರುವಂಥದ್ದು ಎ ಅಂತ ಬರುವಂಥದ್ದು ದಿಸ್ ಈಸ್ ಜಿ ಒನ್ ಆಫ್ಟರ್ ಜಿ ಒನ್ ಎಸ್ ಆಫ್ಟರ್ ಎಸ್ ಫೇಸ್ ಇದು ಜಿ ಟು ಫೇಸ್ ಆಗ್ತದೆ. ಆಮೇಲೆ ನೆಕ್ಸ್ಟ್ ಡಿ ಪಾರ್ಟ್ ದಿಸ್ ಬಿಕಮ್ಸ್ ಜಿ ಝೀರೋ ಆರ್ ಕ್ವೆಸೆಂಟ್ ಫೇಸ್. ಸೊ ಎ ಬಿ ಸಿ ಡಿ ಅಂತ ಬಂದಾಗ ಎ ಜಿ ಒನ್ ಎಸ್ ಜಿ ಟು ಜಿ ಝೀರೋ. ಸೊ ಇನ್ ದಿಸ್ ಆಪ್ಷನ್ ಯು ಹ್ಯಾವ್ ಟು ಐಡೆಂಟಿಫೈ ಆ್ಯಂಡ್ ಚೆಕ್ ವಿಚ್ ಆಪ್ಷನ್ ಇಸ್ ಕರೆಕ್ಟ್, ಯಾವ ಆಪ್ಷನ್ ಕರೆಕ್ಟ್ ಅದ, ಯಾವ್ದು ಮ್ಯಾಚ್ ಆಗ್ತದೆ ಅಂತ ಅನ್ನೋದದ. ಬೇಸ್ಡ್ ಆನ್ ದ ಡಯಾಗ್ರಾಮ್ ಆಪ್ಷನ್ಸ್ ಆರ್ ಗಿವನ್, ರೈಟ್? ಓಕೆ, ಇದು ಗೊತ್ತಿತ್ತಂತಂದ್ರೆ ನೀವು ಡೈರೆಕ್ಟ್ಲಿ ಹೋಗ್ತೀರಿ. ಸೊ ಫಸ್ಟ್ ಆಪ್ಷನ್ ಎ ಜಿ ಒನ್ ಅದ, ಕರೆಕ್ಟ್ ಅದ. ಬಿ ಎಸ್ ಕರೆಕ್ಟ್, ಸಿ ಜಿ ಟು, ಡಿ ಎಮ್ ಅಂತದ, ನೋ ಇಟ್ ಇಸ್ ಜಿ ಝೀರೋ, ರೈಟ್? ಸೊ ಯು ಹ್ಯಾವ್ ಟು ಚೆಕ್ ಔಟ್ ವೇರ್ ಇಸ್ ಡಿ ಝೀರೋ. ಡಿ ಝೀರೋ ಇಲ್ಲದ ಎ ಜಿ ಒನ್ ಕರೆಕ್ಟ್, ಬಿ ಎಸ್ ಸಿ ಜಿ ಟು ಡಿ ಜಿ ಝೀರೋ. ಸೊ ಕರೆಕ್ಟ್ ಆಪ್ಷನ್ ಇಸ್ ಸಿ. ಓಕೆ, ಸೊ ಲೆಟ್ಸ್ ಮೂವ್ ಆನ್ ಟು ದ ನೆಕ್ಸ್ಟ್ ಒನ್. ಓಕೆ, ದ ನೆಕ್ಸ್ಟ್ ಒನ್ ಕ್ವಶನ್ ನಂಬರ್ 7. ವಿಚ್ ಫೇಸ್ ಕರೆಸ್ಪಾಂಡ್ಸ್ ಟು ದ ಇಂಟರ್ವಲ್ ಬಿಟ್ವೀನ್ ಮೈಟೋಸಿಸ್ ಆ್ಯಂಡ್ ಇನಿಷಿಯೇಷನ್ ಆಫ್ ಅ ಡಿ ಎನ್ ಎ ರೆಪ್ಲಿಕೇಶನ್? ನಾವು ಇನ್ ದ ಸೆಲ್ ಸೈಕಲ್ ಆಸ್ ಆಲ್ರೆಡಿ ವಿ ನೋ ದಿಸ್ ಈಸ್ ಹಿಯರ್ ವಿ ಹ್ಯಾವ್ ಜಿ ಒನ್, ಇಲ್ಲಿ ಇರುವಂಥದ ಎಂ ಫೇಸ್, ಎಸ್ ಜಿ ಟು. ಓಕೆ, ನಾವು ಬೇಸ್ಡ್ ಆನ್ ದ ಸೆಲ್ ಸೈಕಲ್ ಡಯಾಗ್ರಾಮ್ ಓನ್ಲಿ ದ ಕ್ವಶನ್ಸ್ ವಿಲ್ ಬಿ ದೇರ್. ಅದಕ್ಕಾಗಿ ಸೆಲ್ ಸೈಕಲ್ ದಸ್ ಡಯಾಗ್ರಾಮ್ ಶುಡ್ ಬಿ ವೆರಿ ಪರ್ಫೆಕ್ಟ್, ಇಟ್ ಶುಡ್ ಬಿ ದೇರ್ ಇನ್ ಯುವರ್ ಮೈಂಡ್. ನಾವು ವಿಚ್ ಫೇಸ್ ಕರೆಸ್ಪಾಂಡ್ಸ್ ಟು ದ ಇಂಟರ್ವಲ್ ಬಿಟ್ವೀನ್ ಮೈಟಾಸಿಸ್ ಆ್ಯಂಡ್ ಇನಿಷಿಯೇಷನ್ ಆಫ್ ಡಿ ಎನ್ ಎ ರೆಪ್ಲಿಕೇಶನ್? ಆಸ್ ವಿ ನೋ ಡಿ ಎನ್ ಎ ರೆಪ್ಲಿಕೇಶನ್ ಈಸ್ ನಥಿಂಗ್ ಬಟ್ ಡಬ್ಲಿಂಗ್ ಆಫ್ ಡಿ ಎನ್ ಎ, ಅಥವಾ ಇದಕ್ಕೆ ನಾವು ಡಿ ಎನ್ ಎ ಸಿಂಥೆಸಿಸ್ ಅಂತ ಕರಿತೀವಿ. ಸೊ ಡಿ ಎನ್ ಎ ಸಿಂಥೆಸಿಸ್ ಆಕರ್ಸ್ ಇನ್ ವಿಚ್ ಫೇಸ್? ಎಸ್ ಫೇಸ್. ಓಕೆ, ವಾಟ್ ಈಸ್ ದ ಡಿ ಎನ್ ಎ ಸಿಂಥೆಸಿಸ್? ಒಂದು ಡಿ ಎನ್ ಎ ಇದ್ದಿದ್ದ ರೆಪ್ಲಿಕೇಟ್ ಹಾಕ್ಕೊಂಡು, ಡಬಲ್ ಹಾಕ್ಕೊಂಡು, ಡೂಪ್ಲಿಕೇಟ್ ಹಾಕ್ಕೊಂಡು ಎಷ್ಟಾಗಬೇಕು? ಎರಡಾಗಬೇಕು. ಡಿ ಎನ್ ಎ ಹ್ಯಾಸ್ ಟು ಬಿ ಸಿಂಥಸೈಸ್ಡ್. ಈ ಪ್ರೊಸೆಸ್ಗೆ ನಾವು ಏನಂತ ಕರಿತೀವಿ ಅಂತಂದ್ರೆ, ಒಂದು ಡಿ ಎನ್ ಎದಿಂದ ಎರಡಾಗಬೇಕಂತಂದ್ರೆ, ಇವು ಎರಡಾಗಬೇಕಂದ್ರೆ ಫ್ರಾಮ್ ದಿಸ್ ಒನ್ ಫ್ರಾಮ್ ದ ಪೇರೆಂಟಲ್ ಡಿ ಎನ್ ಎ, ದ ಪ್ರೊಸೆಸ್ ಇಸ್ ಕಾಲ್ಡ್ ಎಸ್ ಡಿ ಎನ್ ಎ ರೆಪ್ಲಿಕೇಶನ್ ಪ್ರೊಸೆಸ್ ಅಂತ ಕರಿತೀವಿ. ಡಿ ಎನ್ ಎ ರೆಪ್ಲಿಕೇಶನ್ ಡಿ ಎನ್ ಎ ಡಬಲ್ ಆಗಬೇಕಂತಂದ್ರೆ, ಇಟ್ ಶುಡ್ ಅಂಡರ್ಗೋ ದ ಡಿ ಎನ್ ಎ ರೆಪ್ಲಿಕೇಶನ್. ಸೊ ದ್ಯಾಟ್ಸ್ ವೈ ದ್ಯಾಟ್ ಡಿ ಎನ್ ಎ ರೆಪ್ಲಿಕೇಶನ್, ಹಾಗಿದ್ರೆ ಈ ಡಿ ಎನ್ ಎ ರೆಪ್ಲಿಕೇಶನ್ ಆಗಬೇಕಂತಂತಂದ್ರೆ, ಇಟ್ ಈಸ್ ದ ಇಂಟರ್ವಲ್ ಬಿಟ್ವೀನ್ ದ ಮೈಟೋಸಿಸ್ ಆ್ಯಂಡ್ ಇನಿಷಿಯೇಷನ್ ಆಫ್ ದ ಡಿ ಎನ್ ಎ ರೆಪ್ಲಿಕೇಶನ್ ಅಂತ ಇಲ್ಲಿ ಬರ್ತದೆ. ಸೊ ಇಟ್ ಆಕರ್ಸ್ ಇನ್ ವಿಚ್ ಫೇಸ್? ಸೊ ಫಸ್ಟ್ ಒನ್ ಗ್ಯಾಪ್ ಒನ್ ಆರ್ ಜಿ ಒನ್ ಫೇಸ್ ಅಂತದ, ರೈಟ್? ದೆನ್ ಗ್ಯಾಪ್ ಟು ಆರ್ ಜಿ ಟು ಫೇಸ್, ಸಿಂಥೆಸಿಸ್ ಆರ್ ಎಸ್ ಫೇಸ್, ಎಂ ಫೇಸ್ ಅಂತದ. ಸೊ ವಿಚ್ ಫೇಸ್ ಕರೆಸ್ಪಾಂಡ್ಸ್ ಟು ದ ಇಂಟರ್ವಲ್ ಬಿಟ್ವೀನ್ ಮೈಟೋಸಿಸ್ ಆ್ಯಂಡ್ ಇನಿಷಿಯೇಷನ್ ಆಫ್ ಡಿ ಎನ್ ಎ ರೆಪ್ಲಿಕೇಶನ್? ಮೈಟೋಸಿಸು ಮತ್ತು ಡಿ ಎನ್ ಎ ರೆಪ್ಲಿಕೇಶನ್ ಇಲ್ಲಿ ಎಸ್ ಅಂತದ, ಇವು ಎರಡುದ್ರ ಮಧ್ಯೆ ಇರುವಂಥ ಇಂಟರ್ವಲ್. ಇಂಟರ್ವಲ್ ಅಂತಂದರೆ ಇನ್ ಬಿಟ್ವೀನ್ ಫೇಸ್ ಯಾವುದು? ಓಕೆ, ಇಲ್ಲಿ ಮೈಟೋಸಿಸ್ ಆದ ನಂತರ ಎಸ್ ಫೇಸ್ ಆಗಬೇಕಂದ್ರೆ ಮಧ್ಯದಲ್ಲಿ ಇರುವಂಥ ಫೇಸ್ ಯಾವುದು? ಸೊ ದಿಸ್ ಈಸ್ ಜಿ ಒನ್, ಗ್ಯಾಪ್ ಒನ್. ಸೊ ಕರೆಕ್ಟ್ ಆನ್ಸರ್ ಈಸ್ ಆಪ್ಷನ್ ಎ. ಓಕೆ, ಸೊ ಲೆಟ್ಸ್ ಗೋ ಟು ದ ನೆಕ್ಸ್ಟ್ ಒನ್. ಓಕೆ, ನಾವು ರೀಡ್ ದ ಕ್ವಶನ್. ರೈಟ್, ಫೇಸ್ ಆಫ್ ಸೆಲ್ ಸೈಕಲ್ ವೆನ್ ಡಿ ಎನ್ ಎ ಪಾಲಿಮರೇಜ್ ಈಸ್ ಆ್ಯಕ್ಟಿವ್. ಡಿ ಎನ್ ಎ ಪಾಲಿಮರೇಜ್ ಅಂತ ಬಂದಾಗ, ಡಿ ಎನ್ ಎ ಪಾಲಿಮರೇಜ್ ಈಸ್ ಎ ಎನ್ಝೈಮ್ ದ್ಯಾಟ್ ಹೆಲ್ಪ್ಸ್ ಇನ್ ರೆಪ್ಲಿಕೇಶನ್ ಆಫ್ ಡಿ ಎನ್ ಎ. ಓಕೆ, ಡಿ ಎನ್ ಎ ಈ ರೀತಿ ಇದ್ದಿದ್ದ, ಐ ಆಮ್ ಜಸ್ಟ್ ಟೇಕಿಂಗ್, ಇದನ್ನು ನಾವು ಸ್ಟ್ರೇಟ್ ಮಾಡಿಕೊಂಡು ಇಲ್ಲಿ 3 prime 5 prime 3 prime 5 prime ಬಯೋಮಾಲಿಕ್ಯೂಲ್ಸ್ ಒಳಗಡೆ ಡಿ ಎನ್ ಎ ಸ್ಟ್ರಕ್ಚರ್ ಕಲ್ತೀರಿ ನೀವು, ವ್ಯಾಟ್ಸನ್ ಅಂಡ್ ಕ್ರಿಕ್ ಮಾಡಲ್ ಕಲ್ತೀರಿ. 2 strands are there
ವಿಚ್ ರನ್ ಇನ್ ಅಪೋಸಿಟ್ ಡೈರೆಕ್ಷನ್ ಆ್ಯಂಟಿ ಪ್ಯಾರಲಲ್ ಆಗಿರ್ತಾವೆ. ಓಕೆ, ನಾವು ಫಾರ್ ದಿಸ್ ಪ್ರೋಸೆಸ್ ಇಲ್ಲೇನಾಗ್ತದೆ ಅಂತಂದ್ರೆ ಈ ಡಿ ಎನ್ ಎ ಈ ರೀತಿ ಓಪನ್ ಆಗ್ತತಿ. ಇದಕ್ಕೆ ನಾವು ರೆಪ್ಲಿಕೇಶನ್ ಫೋರ್ಕ್ ಅಂತ ಕರಿತೀವಿ. ವಿಚ್ ಯು ಆರ್ ಗೋಯಿಂಗ್ ಟು ಸ್ಟಡಿ ಇಟ್ ಇನ್ ದ ಸೆಕೆಂಡ್ ಇಯರ್. ಸೆಕೆಂಡ್ ಇಯರ್ ಮಾಲಿಕ್ಯುಲರ್ ಬೇಸಿಸ್ ಆಫ್ ಇನ್ಹೆರಿಟೆನ್ಸ್ ಅನ್ನೋಂಥ ಚಾಪ್ಟರ್ ಒಳಗಡೆ, ಜೆನೆಟಿಕ್ಸ್ ಪಾರ್ಟ್ ಒಳಗಡೆ ಕಲಿತೀರಿ. ನಾವು ಹಿಯರ್ ವಿ ಹ್ಯಾವ್ ದ 3 ಪ್ರೈಮ್ 5 ಪ್ರೈಮ್ 3 ಪ್ರೈಮ್ 5 ಪ್ರೈಮ್. ಈ ಡಿ ಎನ್ ಎಗೆ ಇಲ್ಲೊಂದು ಪ್ರೈಮರ್ ಅಟ್ಯಾಚ್ಮೆಂಟ್ ಆಗಿರ್ತದೆ. ಇಲ್ಲಿ ಇರುವಂಥವು ಏನು, ನೈಟ್ರೋಜನ್ ಬೇಸಿಸ್ ಇರ್ತಾವೆ. ಯಾವು? ಆಡಿನಿನ್, ಗಾನಿನ್, ಸೈಟೋಸಿನ್, ಥೈಮಿನ್. ಸೊ ಹಿಯರ್ ಆಡಿನಿನ್, ಗಾನಿನ್, ಸೈಟೋಸಿನ್, ಥೈಮಿನ್, ಥೈಮಿನ್, ಆಡಿನಿನ್, ಗಾನಿನ್, ಸೈಟೋಸಿನ್, ಸೈಟೋಸಿನ್, ಥೈಮಿನ್, ಆಡಿನಿನ್, ಆಡಿನಿನ್, ಗಾನಿನ್, ಗಾನಿನ್, ಸೊ ಆನ್, ಏನೋ ಒಂದು ಇರ್ತಾವೆ. ಇಲ್ಲಿ ಒಂದು ಪ್ರೈಮರ್ ಅಟ್ಯಾಚ್ಮೆಂಟ್ ಹಾಕ್ಕೊಂಡು ನೆಕ್ಸ್ಟ್ ಈ ನೈಟ್ರೋಜನ್ ಬೇಸ್ ಪೇರಿಂಗ್ ಹಾಕ್ಕೊಂತ ಹೋಗ್ತದೆ. ನೈಟ್ರೋಜನ್ ಬೇಸ್ ಪೇರಿಂಗ್ ಹೆಂಗೆ ಆಗ್ತದೆ? ಸಪೋಸ್ ಇಫ್ ಆಡಿನಿನ್ ಈಸ್ ದೇರ್ ಅಪೋಸಿಟ್ ಥೈಮಿನ್ ಇರ್ತೈತಿ, ಗಾನಿನ್ ಇತ್ತಂದ್ರೆ ಇದರ ಅಪೋಸಿಟ್ ಸೈಟೋಸಿನ್, ಇಲ್ಲಿ ಸೈಟೋಸಿನ್ ಇತ್ತಂದ್ರೆ ಅದರ ಅಪೋಸಿಟ್ ವಾಟ್, ಗಾನಿನ್. ಇಲ್ಲಿ ಥೈಮಿನ್ ಇತ್ತಂದ್ರೆ ಅಪೋಸಿಟ್ ಆಡಿನಿನ್. ಯು ಆಲ್ರೆಡಿ ನೋ ಇಟ್ ಇನ್ ದ ಬಯೋಮಾಲಿಕ್ಯುಲ್ಸ್. ಆ ಡಯಾಗ್ರಾಮ್ ನೆನಪಿರ್ಬೇಕು ನಿಮಗೆ. ಓಕೆ, ಈ ರೀತಿ ರೆಪ್ಲಿಕೇಶನ್ ಹಾಕೊಂತ ಹೋಗ್ತದ. ಹಿಂಗೆ ರೆಪ್ಲಿಕೇಶನ್ ಕಂಟಿನ್ಯೂಸ್ ಹಾಕೊಂತ ಹೋಗು ಹಂಗೆ ಮಾಡುವಂಥ ಎನ್ಝೈಮ್ ಯಾವುದು? ಎನ್ಝೈಮ್ ರಿಕ್ವೈರ್ಡ್ ಫಾರ್ ದಿಸ್ ಈಸ್ ಡಿ ಎನ್ ಎ ಪಾಲಿಮರೇಸ್. ಅದು ಈ ಕಡೆಯೂ ಆಗ್ತದ, ಈ ಸೈಡು ಆಗ್ತದ. ಫೈನಲಿ ಏನಾಗ್ತದೆ, ಒಂದು ಡಿ ಎನ್ ಎದಿಂದ 2 DNA ಆಗ್ತಾವೆ. ದಿಸ್ ಈಸ್ ಡಿ ಎನ್ ಎ ರೆಪ್ಲಿಕೇಶನ್. ದ್ಯಾಟ್ಸ್ ವೈ ಇದ್ರ ಬಗ್ಗೆ ಪ್ರೆಸೆಂಟ್ಲಿ ಡು ನಾಟ್ ವರಿ. ಒಂದು ಡಿ ಎನ್ ಎದಿಂದ 2 DNA ಆಗಬೇಕಂದ್ರೆ ಡಿ ಎನ್ ಎ ರೆಪ್ಲಿಕೇಶನ್ ಆಗಬೇಕು, ಡಿ ಎನ್ ಎ ಸಿಂಥೆಸಿಸ್ ಆಗಬೇಕು. ನಾವು ಹಿಯರ್ ವಾಟ್ ವಿ ಶುಡ್ ನೋ, ಹಂಗಿದ್ರೆ ಕ್ವಶನ್ ಪ್ರಕಾರ ಆನ್ಸರ್ ಯಾವುದಾಗ್ತದೆ? ನಾವು ಫೇಸ್ ಆಫ್ ದ ಸೆಲ್ ಸೈಕಲ್, ಯಾವ ಸೆಲ್ ಸೈಕಲ್ ಫೇಸ್ ಒಳಗಡೆ ಡಿ ಎನ್ ಎ ಪಾಲಿಮರೇಸ್ ಎನ್ಝೈಮ್ ಆ್ಯಕ್ಟಿವ್ ಇರ್ತೈತಿ. ಅದು ಆ್ಯಕ್ಟಿವ್ ಇತ್ತಂದ್ರೆ ಡಿ ಎನ್ ಎ ಒಂದು ಇದ್ದದ್ದು 2 ಆಗ್ತದೆ, ಡಬ್ಲಿಂಗ್ ಆಫ್ ಡಿ ಎನ್ ಎ ಫ್ರಮ್ 2 copies to 4 copies ಅಂತ ನಾವು ಆಲ್ರೆಡಿ ಸ್ಟಡಿ ಮಾಡೀವಿ. ಯಾವ ಫೇಸ್ ಒಳಗಡೆ? ದಿಸ್ ಈಸ್ ಇನ್ ದ ಸಿಂಥೆಸಿಸ್ ಫೇಸ್, ಎಸ್ ಫೇಸ್, ರೈಟ್? ಸೊ ದಿಸ್ ಈಸ್ ದ ಆನ್ಸರ್. ಸೊ ಸಿಂಥೆಸಿಸ್ ಆಫ್ ಡಿ ಎನ್ ಎ ಆಕರ್ಸ್ ಡ್ಯೂರಿಂಗ್ ಎಸ್ ಫೇಸ್ ವಿತ್ ದ ಹೆಲ್ಪ್ ಆಫ್ ಎನ್ ಎನ್ಝೈಮ್ ಕಾಲ್ಡ್ ಎಸ್ ಡಿ ಎನ್ ಎ ಪಾಲಿಮರೇಸ್, ರೈಟ್? ಸೊ ಡಿ ಎನ್ ಎ ಪಾಲಿಮರೇಸ್ ಎನ್ಝೈಮ್ನಿಂದ ಆಗುವಂಥ ಪ್ರಾಸೆಸ್ ಇದು. ಓಕೆ, ಸೊ ಲೆಟ್ಸ್ ಗೋ ಟು ದ ನೆಕ್ಸ್ಟ್ ಕ್ವೆಶನ್. ಓಕೆ, ರೀಡ್ ದ ಕ್ವೆಶನ್ ನಾವು. ದ ಪ್ಲೇನ್ ಆಫ್ ಅಲೈನ್ಮೆಂಟ್ ಆಫ್ ದ ಕ್ರೋಮೋಸೋಮ್ಸ್ ಆಟ್ ಮೆಟಾಫೇಸ್ ಈಸ್ ರಿಫರ್ಡ್ ಟು ಆಸ್, ಆಲ್ರೆಡಿ ಯು ನೋ, ನೋ ನೀಡ್ ಫಾರ್ ದ ಡಯಾಗ್ರಾಮ್. ಓಕೆ, ಸೊ ಹಿಯರ್ ದ ಕ್ರೋಮೋಸೋಮ್ಸ್ ಡ್ಯೂರಿಂಗ್ ಮೆಟಾಫೇಸ್ ದೇ ಆರ್ ಅರೇಂಜ್ಡ್ ಆಟ್ ದ ಇಕ್ವೇಟೋರಿಯಲ್ ಪ್ಲೇನ್. ಆ ಇಕ್ವೇಟೋರಿಯಲ್ ಪ್ಲೇನ್ ಅರೇಂಜ್ಮೆಂಟ್ ಆಗಿತ್ತಂದ್ರೆ ಇದಕ್ಕೆ ನಾವು ಮೆಟಾಫೇಸ್ ಸ್ಟೇಜ್ ಅಂತ ಕರಿತೀವಿ. ವೇರ್ ದ ಸೆಂಟ್ರೋಲ್ಸ್ ವಿಲ್ ಮೂವ್ ಟುವರ್ಡ್ಸ್ ದ ಅಪೋಸಿಟ್ ಪೋಲ್ಸ್, ದೇ ಪ್ರೊಡ್ಯೂಸ್ ದ ಸ್ಪಿಂಡಲ್ ಫೈಬರ್ಸ್, ದ ಸ್ಪಿಂಡಲ್ ಫೈಬರ್ಸ್ ಗೆಟ್ಸ್ ಅಟ್ಯಾಚ್ ಟು ದ ಕರೆಂಟ್ ಕೋರ್ಸ್ ಆಫ್ ದ ಸೆಂಟ್ರೋಮಿಯರ್, ರೈಟ್? ಸೊ ಆಲ್ರೆಡಿ ವಿ ನೋ ಆಲ್ ದೀಸ್ ಪಾರ್ಟ್, ಇವೆಲ್ಲ ನಮ್ಗೆ ಗೊತ್ತಿರುವಂಥ ವಿಷಯನೇ. ವಾಟ್ ಈಸ್ ದ ಕ್ವೆಶನ್? ದ ಪ್ಲೇನ್ ಆಫ್ ಅಲೈನ್ಮೆಂಟ್, ಅಲೈನ್ಮೆಂಟ್ ಅಂದರೆ ಅರೇಂಜ್ಮೆಂಟ್ ಆಫ್ ದ ಕ್ರೋಮೋಸೋಮ್ಸ್ ಆಟ್ ಮೆಟಾಫೇಸ್ ಈಸ್ ರಿಫರ್ಡ್ ಟು ಆಸ್, ಇದಕ್ಕೇನಂತ ಕರಿತೀವಿ. ಓಕೆ, ಇಟ್ ಅಪಿಯರ್ಸ್ ಲೈಕ್ ಎ ಪ್ಲೇಟ್ ಲೈಕ್ ಸ್ಟ್ರಕ್ಚರ್. ಸೊ ಮೆಟಾಫೇಸಿಕ್ ಅಲೈನ್ಮೆಂಟ್ ಅಂತ ಕರಿತೀವೋ, ಕ್ರೋಮೋಸೋಮ್ ಅಲೈನ್ಮೆಂಟ್ ಅಂತ ಕರಿತೀವೋ, ಮೆಟಾಫೇಸ್ ಪ್ಲೇಟ್ ಅಂತ ಕರಿತೀವೋ, ಅಥವಾ ಎಲ್ಲನೂ ಕರಿಬೋದು ಅನ್ನುವಂಥದ್ದು. ನಾವು ಹಿಯರ್ ವೆನ್ ದ ಕ್ರೋಮೋಸೋಮ್ಸ್ ಆರ್ ಅರೇಂಜ್ಡ್ ಆಟ್ ದ ಇಕ್ವೇಟೋರಿಯಲ್ ಪ್ಲೇನ್, ದಿಸ್ ಈಸ್ ಕಾಲ್ಡ್ ಆಸ್ ಎ ಇಕ್ವೇಟೋರಿಯಲ್ ಪ್ಲೇಟ್ ಅಂತ ಕರಿತೀವಿ. ದಿಸ್ ಈಸ್ ದ ಇಕ್ವೇಟೋರಿಯಲ್ ಪ್ಲೇಟ್ ವೇರ್ ಇಟ್ ಈಸ್ ಆಲ್ಸೋ ರಿಫರ್ ಟು ಆಸ್ ಮೆಟಾಫೇಸ್ ಪ್ಲೇಟ್, ರೈಟ್? ಸೊ ದಿಸ್ ಇಸ್ ದ ಆನ್ಸರ್ ಫಾರ್ ಇಟ್. ಓಕೆ, ನಾವು ಲೆಟ್ಸ್ ಗೋ ಟು ದ ನೆಕ್ಸ್ಟ್ ಒನ್. ಮಲ್ಟಿನ್ಯೂಕ್ಲಿಯೇಟೆಡ್ ಕಂಡೀಷನ್ ಅರೈಸಿಸ್ ಡ್ಯೂ ಟು ಕ್ಯಾರಿಯೋಕೈನೆಸಿಸ್ ಈಸ್ ನಾಟ್ ಫಾಲೋಡ್ ಬೈ ಸೈಟೋಕೈನೆಸಿಸ್, ದಿಸ್ ಈಸ್ ಕಾಲ್ಡ್ ಆಸ್ ಮಲ್ಟಿನ್ಯೂಕ್ಲಿಯೇಟೆಡ್ ಕಂಡೀಷನ್ ಅಂತಂದ್ರೆ, ಡ್ಯೂರಿಂಗ್ ಸೆಲ್ ಡಿವಿಜನ್ ಒಂದು ಸೆಲ್ ಇದ್ದಿದೆ ಡಿವೈಡ್ ಹಾಕ್ಕೊಂಡು ಎಷ್ಟು ಸೆಲ್ಸ್ ಆಗಬೇಕು, 2 cells ಆಗಬೇಕು. ಆಗಿನ ಟೈಮ್ ಒಳಗಡೆ ಒಂದು ಸೆಲ್ ಇದ್ದಿದೆ ಡಿವೈಡ್ ಹಾಕ್ಕೊಂಡು 2 cells ಆಗೋ ಟೈಮ್ ಒಳಗಡೆ ಕೆಲವೊಮ್ಮೆ ಒಂದು ಸೆಲ್ ಒಳಗಡೆ 2 nucleus ಇರ್ತಾವೆ, ಅದರ ಮೇಲ್ಗಡೆ ನ್ಯೂಕ್ಲಿಯರ್ ಮೆಂಬ್ರೇನ್ ಆಗಿರ್ತದೆ. ಇಫ್ ಒನ್ ಸೆಲ್ ಎಕ್ಸಿಸ್ಟ್ ಇನ್ 2 nucleated ಕಂಡೀಷನ್ ವಿ ಕಾಲ್ ಇಟ್ ಎಸ್ ಮಲ್ಟಿನ್ಯೂಕ್ಲಿಯೇಟೆಡ್, ಮೋರ್ ದ್ಯಾನ್ ಒನ್ ನ್ಯೂಕ್ಲಿಯಸ್ ಮಲ್ಟಿನ್ಯೂಕ್ಲಿಯೇಟೆಡ್ ಕಂಡೀಷನ್.
So multinucleated condition arises due to karyokinesis. Karyokinesis is division of the nucleus, which already we know is not followed by cytokinesis. Nucleus divide agate, cytoplasm divide agilla, cytoplasm divide agilla antandre one the cell olagade more than one nucleus are present. This is called as multinucleated. One the cell adaga ondarkinda jaasti nucleus irudu. Okay, this already you have studied. You can just remind the example also. E condition ge navu enand karitivi, whether we call it as a syncytium, whether we call it as a cynocytic, whether we call it as a synkaryon, or whether we call it as a the cenozoic, enand karitivi. Now this is a direct question which is there in your NCERT part also. Multinucleated condition of a cell is called as a syncytium. Idakke navu syncytium ant karitivi. Example is a liquid endosperm of coconut. Neevu en elneer kudithirla, that is called as a liquid endosperm of coconut. Aa liquid endosperm olagade one cell olagade balast nucleus irthavu, adakke navu syncytial condition ant karitivi. Okay, now cenocytic andre idu fungus dag baradate. One fungus olagade nucleus ಭಾಳಷ್ಟು ಇದ್ದು ಅಂತಂದ್ರೆ ದಿಸ್ ಇಸ್ ಕಾಲ್ಡ್ ಎಸ್ ಅ ಸಿನೋಸೈಟಿಕ್. ಇದಕ್ಕೆ ನಾವು ಹೈಫೆ ಅಂತ ಕರಿತೀವಿ. ಇಟ್ ಇಸ್ ಆಲ್ಸೋ ಕಾಲ್ಡ್ ಎಸ್ ಸಿನೋಸೈಟಿಕ್ ಹೈಫೆ. ಓಕೆ, ದೆನ್ ಸಿನ್ ಕ್ಯಾರಿಯೋನ್, ಫ್ಯೂಷನ್ ಆಫ್ ದ ನ್ಯೂಕ್ಲಿಯಸ್. ನ್ಯೂಕ್ಲಿಯರ್ ಫ್ಯೂಷನ್ಗೆ ನಾವು ಸಿನ್ ಕ್ಯಾರಿಯೋನ್ ಅಂತ ಕರಿತೀವಿ. ಸಿನ್ ಅಂತಂದ್ರೆ ಫ್ಯೂಷನ್, ಕ್ಯಾರಿಯೋನ್ ಅಂತಂದ್ರೆ ಫ್ಯೂಷನ್ ಆಫ್ ದ ನ್ಯೂಕ್ಲಿಯಸ್, ವೇರ್ ಜನರಲಿ ಇಟ್ ಆಕರ್ಸ್ ಇನ್ ದ ಬೋನ್ ಸೆಲ್ಸ್. ಸಿನೋಜೋಯಿಕ್ ಇದು ಎರಾ. ಈಗ ನಾವು ಪ್ರೆಸೆಂಟ್ಲಿ ಇರುವಂಥ ಎರಾ ಇದು ಎವಲ್ಯೂಷನ್ದಾಗ ಬರ್ತೈತಿ. ದಿಸ್ ಇಸ್ ಸಿನೋಜೋಯಿಕ್ ಎರಾ, ವೇರಿ ಇಟ್ ಇಸ್ ಆಲ್ಸೋ ಕಾಲ್ಡ್ ಎಸ್ ಮಾಡರ್ನ್ ಎರಾ. ನಮ್ಮ ಹಿಂದೆ ಇರುವಂಥದ್ದು ಮೀಸೋಜೋಯಿಕ್ ಅಂತಿತ್ತು. ಮೀಸೋಜೋಯಿಕ್ ಒಳಗಡೆ ಮತ್ತು ಬೇರೆ ಬೇರೆ ಪೀರಿಯಡ್ಸ್ ಇದ್ದು, ವೇರ್ ದ ಜುರಾಸಿಕ್ ಪೀರಿಯಡ್ ವಾಸ್ ಆಲ್ಸೋ ಪ್ರೆಸೆಂಟ್ ಇನ್ ದ ಮೀಸೋಜೋಯಿಕ್. ನಮ್ಮ ಹಿಂದೆ ಇರುವಂಥದ್ದು ಎರಾ, ಇಟ್ ವಾಸ್ ಅರೌಂಡ್ ಮಿಲಿಯನ್ಸ್ ಆ್ಯಂಡ್ ಬಿಲಿಯನ್ಸ್ ಆಫ್ ಇಯರ್ಸ್ ಬ್ಯಾಕ್. ಓಕೆ, ಸೊ ಸಿನೋಜೋಯಿಕ್ ಇದು ಎರಾ. ಸೊ ದ ಕರೆಕ್ಟ್ ಆನ್ಸರ್ ಈಸ್ ಸಿನ್ಸೀಷಿಯಂ. ಓಕೆ, ನಾವು ನೆಕ್ಸ್ಟ್ ಒನ್, ವಾಟ್ ಈಸ್ ದ ಸಿಗ್ನಿಫಿಕೆನ್ಸ್ ಆಫ್ ಮೈಟೋಸಿಸ್. ಇಷ್ಟೆಲ್ಲ ಮೈಟೋಸಿಸ್ ಬಗ್ಗೆ ಮಾತಾಡ್ತೀವಿ, ಮೈಟೋಸಿಸ್ ಬಗ್ಗೆ ತಿಳ್ಕೊಳ್ತೀವಿ, ಮೈಟೋಸಿಸ್ ಅರ್ಥ ಮಾಡ್ಕೊಳ್ತೀವಿ. ಆಫ್ಟರ್ ದಿಸ್, ಮೈಟೋಸಿಸ್ನಿಂದ ಉಪಯೋಗ ಏನು? ವಾಟ್ ಈಸ್ ದ ಯೂಸ್ ಆಫ್ ಮೈಟೋಸಿಸ್ ದೆನ್? ದ ಸಿಗ್ನಿಫಿಕೆನ್ಸ್ ಆಫ್ ಮೈಟೋಸಿಸ್ ಈಸ್ ಗ್ರೋತ್. ನಮಗೆ ಗ್ರೋತ್ಗೆ ಹೆಲ್ಪ್ ಮಾಡ್ತೈತಿ. ಎಸ್, ಮೈಟೋಸಿಸ್ ದ ಸೆಲ್ ನಂಬರ್ ವಿಲ್ ಇನ್ಕ್ರೀಸ್, ಇಟ್ ಹೆಲ್ಪ್ಸ್ ಇನ್ ದ ಗ್ರೋತ್. ದೆನ್ ರಿಪೇರ್, ಸ್ಕಿನ್ ಅದು ಟಿಯರ್ ಆದಾಗ ವಾಪಸ್ ತಿರ್ಗಾ ಸೆಲ್ ರಿಪೇರ್ ಆಗ್ತದೆ, ಕರೆಕ್ಟ್ ಅದ. ದೆನ್ ರಿಪ್ಲೇಸ್ಮೆಂಟ್, ವರ್ನ್ಔಟ್ ಸೆಲ್ಸ್ ಅಥವಾ ಡೆಡ್ ಸೆಲ್ಸ್ ಆದಂತರ ವಾಪಸ್ ಇರಗ ರಿಪ್ಲೇಸ್ ಮಾಡ್ದಾ. ಎಸ್, ಇಟ್ ಈಸ್ ಕರೆಕ್ಟ್. ಆರ್ ಬಿ ಸಿಸ್ ಆಫ್ಟರ್ 120 ಡೇಸ್ ಇಟ್ ಈಸ್ ರಿಪ್ಲೇಸ್ ಬೈ ದ ನ್ಯೂ ಸೆಲ್ಸ್, ಕರೆಕ್ಟ್ ಅದ. ಸೊ ಆಲ್ ಆಫ್ ದ ಅಬೋ. ಸೊ ಇಟ್ಸ್ ಫಂಕ್ಷನ್ ಈಸ್ ಆಲ್ ರೈಟ್. ನಾವು ನೆಕ್ಸ್ಟ್ ಒನ್, ನೇಮ್ ದ ಸ್ಟೇಜ್ ಆಫ್ ಮೈಟೋಸಿಸ್ ಇನ್ ವಿಚ್ ಕ್ರೋಮೋಸೋಮ್ಸ್ ಆರ್ ಅರೇಂಜ್ಡ್ ಆನ್ ದ ಈಕ್ವೇಟರ್ ಆಫ್ ಸ್ಪಿಂಡಲ್. ಈಕ್ವೇಟೋರಿಯಲ್ ಪ್ಲೇನಾಗ ಅರೇಂಜ್ಮೆಂಟ್ ಆಗಿರುವಂಥ ಸ್ಟೇಜ್ ಯಾವುದು? ಡೈರೆಕ್ಟ್ ಕ್ವೆಶನ್, ಆನ್ಸರ್ ಏನು? ಮೆಟಾಫೇಸ್. ಇಫ್ ದ ಕ್ರೋಮೋಸೋಮ್ ಸ್ಟಾರ್ಟ್ ಮೂವಿಂಗ್ ಟುವರ್ಡ್ಸ್ ಅಪೋಸಿಟ್ ಪೋಲ್ಸ್, ಯಾವ ಫೇಸು? ಅನಾಫೇಸ್. ಇಫ್ ದ ಕ್ರೋಮೋಸೋಮ್ಸ್ ಆರ್ ಟೋಟಲಿ ಮೂವ್ ಟುವರ್ಡ್ಸ್ ದ ಅಪೋಸಿಟ್ ಎಂಡ್ಸ್, ವೇರ್ ದೇರ್ ಇಸ್ ಫಾರ್ಮೇಷನ್ ಆಫ್ ದ ನ್ಯೂಕ್ಲಿಯರ್ ಮೆಂಬ್ರೇನ್, ನ್ಯೂಕ್ಲಿಯೋಲಸ್ ರೀ ಅಪಿಯರ್ಸ್, ಎಂಡೋಪ್ಲಾಸ್ಮಿಕ್ ರೀ ಅಪಿಯರ್ಸ್, ದೆನ್ ಗಾಲ್ಗಿ ಕಾಂಪ್ಲೆಕ್ಸ್ ರೀ ಅಪಿಯರ್ಸ್, ಅದು ಟೀಲೋಫೇಸ್ ಆಕತಿ. ದ ಕ್ರೊಮ್ಯಾಟಿನ್ ಥ್ರೆಡ್ ಗೆಟ್ಸ್ ಕಂಡೆನ್ಸ್ ಟು ಫಾರ್ಮ್ ಇಂಟು ಕ್ರೋಮೋಸೋಮ್, ಇದು ಪ್ರೋಫೇಸ್. ಸಿಂಪಲ್ ಫೇಸಸ್. ಓಕೆ, ನೆಕ್ಸ್ಟ್ ಒನ್, ದ ಬಿಗಿನಿಂಗ್ ಆಫ್ ದ ಡಿಪ್ಲೋಟಿನ್ ಈಸ್ ರಿಕಗ್ನೈಸ್ಡ್ ಬೈ. ಡಿಪ್ಲೋಟಿನ್ ಯಾವ ಸ್ಟೇಜ್ ಆದಂತರ ಬರ್ತದ? ಸೊ ಫಸ್ಟ್ ಸ್ಟೇಜ್ ವಾಟ್ ವಿ ಹ್ಯಾವ್, ಲೆಪ್ಟೋಟಿನ್, ದೆನ್ ಲೆಪ್ಟೋಟಿನ್ ಆದಂತರ ಝೈಗೋಟಿನ್, ದೆನ್ ಪ್ಯಾಕ್ಟಿನ್, ಡಿಪ್ಲೋಟಿನ್, ಆ್ಯಂಡ್ ಲಾಸ್ಟ್ ಒನ್ ಈಸ್ ಡೈಕೈನೆಸಿಸ್. So all these are the five sub stages of what? Five sub stages of the prophase 1 of meiosis 1. Okay, ille the beginning of the diplotin, elli bandaru diplotin stage ki bandara, enen agirtava? Leptotin condensation of the chromatin thread to form into chromosome, zygotin pairing of the homologous chromosomes called as a synapsis, pactin crossing over where there is genetic recombination with the help of the enzyme recombinase. Diplotin is a stage where
When the synaptonemal complex is formed during zygotin, it gets a dissolution of the synaptonemal complex, and the chromosomes start moving towards start moving away from each other, forming a X-shaped structure called as chiasma. Andre illi synaptonemal complex zygotin stage na again formation agirthada by the process of pairing of the homologous chromosomes, where we call it as a synapsis. ಆ ಕಾಂಪ್ಲೆಕ್ಸ್ ಇಲ್ಲಿ ಬ್ರೇಕ್ಡೌನ್ ಆಗ್ತದೆ. ಒಂದು ಎರಡನೇದ ಕ್ರೋಮೋಸೋಮ್ಸ ದೂರ ಸರಿಲಿಕ್ಕೆ ಟ್ರೈ ಮಾಡ್ತಿರ್ತಾವ, ಅವಾಗ ನಮಗೆ ಎಕ್ಸ್ ಶೇಪ್ ಸ್ಟ್ರಕ್ಚರ್ ಕಾಯಿಸ್ಮಟ ಕಾಣಿಸ್ತದ. ಅಂಡರ್ಸ್ಟುಡ್? ಸೊ ಲೆಟ್ಸ್ ಗೋ ಟು ದ ಆಪ್ಷನ್ಸ್ ನೌ. ಡಿಸೊಲ್ಯೂಷನ್ ಆಫ್ ದ ಸಿನಾಪ್ಟೋನಿಮಲ್ ಕಾಂಪ್ಲೆಕ್ಸ್, ಕರೆಕ್ಟ್. ಇದು ಒಂದು ಕರೆಕ್ಟ್ ಐತೆ ಅಂತ ಬಂದಾಗ ಆಪ್ಷನ್ ಎ ಇಸ್ ಕರೆಕ್ಟ್ ಅಂತಂದು ಟಿಕ್ ಮಾಡೋಕ್ಕೆ ಬರೋಂಗಿಲ್ಲ. ಫಸ್ಟ್ ನಾಲ್ಕು ಆಪ್ಷನ್ಸ್ ಓದಬೇಕಾಗ್ತದೆ. ದ್ಯಾಟ್ಸ್ ವೈ ಡ್ಯೂರಿಂಗ್ ಆಬ್ಜೆಕ್ಟಿವ್ ಕ್ವೆಶನ್ ಯಾವತ್ತೂ ಸಾಲ್ವ್ ಮಾಡಬೇಕಂದ್ರೆ ಪೇಷನ್ಸ್ ಬೇಕಾಗ್ತದೆ. ಯು ಹ್ಯಾವ್ ಟು ರಿಕಾಲ್ ರಿಮೈಂಡ್ ಯಾವುದಾದ್ರು ಆಪ್ಷನ್ ಹೋಲಿಕೆ ಆಗ್ತದೆ ಅನ್ನೋದ ಕ್ರಾಸ್ ವೆರಿಫೈ ಮಾಡಬೇಕಾಗ್ತದೆ. ಸೊ ಅಟ್ ಒನ್ಸ್ ಫಸ್ಟ್ ಆಪ್ಷನ್ ಕರೆಕ್ಟ್ ಇತ್ತಂದ್ರೆ ಅದಕ್ಕೆ ಟಿಕ್ ಮಾಡೋಂಗಿಲ್ಲ, ಕೆಲವೊಮ್ಮೆ ಅದನ್ನ ಬಿಟ್ಟು ನಿಯರೆಸ್ಟ್ ಆನ್ಸರ್ ನೆಕ್ಸ್ಟ್ ಇರ್ತಾವೆ. ಸೊ ದ್ಯಾಟ್ಸ್ ವೈ ಇಟ್ ಇಸ್ ದ ಕ್ವೆಶನ್ಸ್ ವಿಲ್ ಬಿ ವೆರಿ ಟ್ರಿಕಿ ಆಲ್ಸೋ. ದ ನೆಕ್ಸ್ಟ್ ಒನ್, ಟೆಂಡೆನ್ಸಿ ಆಫ್ ದ ರೀಕಂಬೈನ್ಡ್ ಹೋಮೋಲೋಗಸ್ ಕ್ರೋಮೋಸೋಮ್ ಆಫ್ ದ ಬೈವೆಲೆಂಟ್ ಟು ಸಪ್ರೇಟ್ ಫ್ರಮ್ ಈಚ್ ಅದರ್, ಕರೆಕ್ಟ್ ಅದ. ಹೋಮೋಲೋಗಸ್ ಕ್ರೋಮೋಸೋಮ್ಸ್ ಸಪ್ರೇಟ್ ಆಗಲಿಕ್ಕೂ ಟ್ರೈ ಮಾಡ್ತಾವೆ, ಅದು ಕರೆಕ್ಟ್ ಅದ. ನೆಕ್ಸ್ಟ್ ಬರೋಣ. ಮೈಟೋಟಿಕ್ ಸ್ಪಿಂಡಲ್ ಈಸ್ ಅಸೆಂಬಲ್ಡ್, ಮೈಟೋಟಿಕ್ ಅಲ್ಲದ ಮಿಯೋಟಿಕ್ ಸ್ಪಿಂಡಲ್ ಈಸ್ ಅಸೆಂಬಲ್ಡ್. ನೌ ಹಿಯರ್ ದ ಮಿಯೋಟಿಕ್ ಸ್ಪಿಂಡಲ್ ಈಸ್ ನಾಟ್ ಅಸೆಂಬಲ್ಡ್ ಬಿಕಾಸ್ ಸ್ಟಿಲ್ ಇಟ್ ಈಸ್ ಇನ್ ದ ಪ್ರೊಫೇಸ್ ಸ್ಟೇಜ್. ದೆನ್ ಡಿ ಬೋತ್ ಎ ಆ್ಯಂಡ್ ಬಿ, ಎ ಆ್ಯಂಡ್ ಬಿ ಹೋಲ್ಡ್ಸ್ ಗುಡ್. ಸೊ ಆಪ್ಷನ್ ಈಸ್ ಡಿ. ಲುಕ್ ಎಟ್ ದ ಡಯಾಗ್ರಾಮ್ ಆ್ಯಂಡ್ ಯು ಹ್ಯಾವ್ ಟು ಐಡೆಂಟಿಫೈ ದ ಸ್ಟೇಜ್. ಲುಕ್ ಎಟ್ ಯುವರ್ ಎನ್ ಸಿ ಆರ್ ಟಿ, ನಿಮ್ಮ ಎನ್ ಸಿ ಆರ್ ಟಿ ತೆಗೀರಿ. ಎನ್ ಸಿ ಆರ್ ಟಿ ಒಳಗಡೆ ಪ್ರೊಫೇಸ್ ಡಯಾಗ್ರಾಮ್ ನೋಡ್ರಿ. ಕ್ಯಾನ್ ಯು ಐಡೆಂಟಿಫೈ ದ ಸ್ಟೇಜ್? ಫಸ್ಟ್ ಡಯಾಗ್ರಾಮ್ ನೋಡ್ರಿ, ಕ್ರೊಮ್ಯಾಟಿನ್ ಥ್ರೆಡ್ ಲೈಕ್ ಸ್ಟ್ರಕ್ಚರ್ ಕಾಣಿಸ್ತದ, ಕ್ರೊಮ್ಯಾಟಿನ್ ಫಾರ್ಮ್ನಾಗದ. ಬಿ ಡಯಾಗ್ರಾಮ್ ನೋಡ್ರಿ, ಈ ಕ್ರೊಮ್ಯಾಟಿನ್ ಕಂಡೆನ್ಸ್ ಆಗೈತೆ, ಕ್ರೋಮೋಸೋಮ್ ಆಗ್ಯಾವ. ಸಿ ಡಯಾಗ್ರಾಮ್ ನೋಡ್ರಿ, ಕ್ರೋಮೋಸೋಮ್ ಹಾಕ್ಕೊಂಡು ಸ್ಪಿಂಡಲ್ ಫೈಬರ್ಸ್ ಅಟ್ಯಾಚ್ಮೆಂಟ್ ಆಗ್ಯಾವು. ದಿಸ್ ಈಸ್ ಮೂವಿಂಗ್ ಟುವರ್ಡ್ಸ್ ಅ ಸೆಂಟರ್, ಇಲ್ಲಿ ಆಲ್ರೆಡಿ ಎರಡು ಸೆಂಟ್ರಿಗೆ ಬಂದಾವ, ದಿಸ್ ಮೂವಿಂಗ್ ಟುವರ್ಡ್ಸ್ ಅ ಸೆಂಟರ್. ಈ ರೀತಿ ಕೊಟ್ಟಾಗ ನಾಲ್ಕು ಆರ್ಮ್ ಅದಾವ ಅಂತಂದು ಬಂದಾಗ ಅದು ಸೆಂಟರ್ ಕಡೆ ಮೂಮೆಂಟ್ ಆಗದದ. ಒಂದೊಂದು ಆರ್ಮ್ ಇದ್ದು ಅಂತಂದ್ರೆ ಅಪೋಸಿಟ್ ಪೋಲ್ಸ್ ಕಡೆ ಮೂಮೆಂಟ್ ಆಗತ್ತಾವೆ. ಓಕೆ, ಅವು ಸೆಂಟ್ರ್ ಕಡೆ ಅಂದರೆ ದೇ ಆರ್ ಮೂವಿಂಗ್ ಟುವರ್ಡ್ಸ್ ದ ಮೆಟಾಫೇಸ್, ಮೆಟಾಫೇಸ್ ಕಡೆ ಹೊಂಟಾವಂತ. ನಾವು ದಿಸ್ ಈಸ್ ಆಲ್ಸೋ ಎ ಪ್ರೊಫೇಸ್, ದಿಸ್ ಈಸ್ ಆಲ್ಸೋ ಎ ಪ್ರೊಫೇಸ್, ದಿಸ್ ಈಸ್ ಅ ಪ್ರೊಫೇಸ್ ಎಂಡ್ ಆಗಿ ಮೆಟಾಫೇಸ್ ಕಡೆ ಹೋಗುವಂಥದ್ದು. ಓಕೆ, ಆಪ್ಷನ್ದಾಗ ಏನೇನೈತೆ ನೋಡೋಣ. ಫಸ್ಟ್ ಎ ಅರ್ಲಿ ಪ್ರೊಫೇಸ್, ಅರ್ಲಿ ಪ್ರೊಫೇಸ್ ಎಸ್ ವಿ ಕ್ಯಾನ್ ಟೇಕ್. ಬಿ ಲೇಟ್ ಪ್ರೊಫೇಸ್, ಇದು ಅರ್ಲಿ ಲೇಟ್ ಆದ ನಂತರ ಕ್ರೋಮೋಸೋಮ್ ಆಗ್ತಾವೆ. ಸಿ ಟ್ರಾನ್ಸಿಷನ್ ಟು ಮೆಟಾಫೇಸ್, ಟ್ರಾನ್ಸಿಷನ್ ಅಂತಂದ್ರೆ ಎಂಟ್ರಿಂಗ್ ಟು ಮೆಟಾಫೇಸ್, ಮೆಟಾಫೇಸ್ಗೆ ಎಂಟರ್ ಆಗತ್ತಾವೆ. ದಿಸ್ ಇಸ್ ಕಾಲ್ಡ್ ಎಸ್ ಟ್ರಾನ್ಸಿಷನ್, ಕರೆಕ್ಟ್ ಅದ. ಓಕೆ, ಸೊ ಫಸ್ಟ್ ಆಪ್ಷನ್ ಹೋಲ್ಡ್ಸ್ ಗುಡ್. ಸೆಕೆಂಡ್ ಆಪ್ಷನ್ ಬಿ ಅರ್ಲಿ ಪ್ರೊಫೇಸ್ ಅಂತದ, ಅಲ್ಲ ಲೇಟ್ ಪ್ರೊಫೇಸ್ ಹೋಯಿತು. ಸಿ ಅರ್ಲಿ ಪ್ರೊಫೇಸ್ ಅಂತದ, ನೋ. ಡಿ ಬಿ ಅರ್ಲಿ ಪ್ರೊಫೇಸ್, ನೋ. ಸೊ ಆಪ್ಷನ್ ಎ ಈಸ್ ಕರೆಕ್ಟ್. ಓಕೆ, ಸೊ ಲೆಟ್ಸ್ ಗೋ ಟು ದ ಸೆಕ್ಷನ್ ಬಿ. ಇನ್ ದ ಸೆಕ್ಷನ್ ಬಿ ವಿ ಹ್ಯಾವ್ ಅಸರ್ಷನ್ ಆ್ಯಂಡ್ ರೀಸನಿಂಗ್ ಟೈಪ್ ಆಫ್ ಕ್ವಶನ್. ಅಸರ್ಷನ್ ಆ್ಯಂಡ್ ರೀಸನ್ ಇವು ಹೆಂಗಂತಂದ್ರೆ, ಇಟ್ ಈಸ್ ಜಸ್ಟ್ ಲೈಕ್ ಸಮ್ ಟೈಮ್ಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್, ಟೂ ಸ್ಟೇಟ್ಮೆಂಟ್ಸ್ ವಿಲ್ ಬಿ ದೇರ್. ಎರಡು ಸ್ಟೇಟ್ಮೆಂಟ್ಸ್ ಇರ್ತಾವೆ, ದಿಸ್ ಇಸ್ ಆಫ್ ಅ ಲೆವೆಲ್ ಟು ಟೈಪ್ ಆಫ್ ಕ್ವಶನ್ಸ್ ಓನ್ಲಿ. ಸೊ ಹಿಯರ್ ಅಸರ್ಷನ್ ಅಂತನ್ನುವಂಥದ್ದು ಒಂದು, ಇನ್ನೊಂದು ರೀಸನ್ ಅಂತನ್ನುವಂಥದ್ದು, ಎರಡು ಸ್ಟೇಟ್ಮೆಂಟ್ಸ್ ಇರ್ತಾವೆ. ಇವು ಯಾವತ್ತೂ ಅಸರ್ಷನ್ ಆ್ಯಂಡ್ ರೀಸನಿಂಗ್ ಅಂತ ಬಂದಾಗ ಟೂ ಸ್ಟೇಟ್ಮೆಂಟ್ಸ್ ವಿಲ್ ಬಿ ದೇರ್, ಎರಡು ಸ್ಟೇಟ್ಮೆಂಟ್ ನಾವು ಓದಬೇಕಾಗ್ತದೆ. ಅವತ್ತರ ಆಪ್ಷನ್ಸ ಇಲ್ಲಿ ಕೊಟ್ಟಾರ. ಸೊ ದಿಸ್ ಈಸ್ ಅ ಆಪ್ಷನ್ ಎ, ಇಲ್ಲಿ ಆಪ್ಷನ್ ಎ ಅದ, ದಿಸ್ ಇಸ್ ಆಪ್ಷನ್ ಬಿ, ದಿಸ್ ಆಪ್ಷನ್ ಸಿ, ದಿಸ್ ಆಪ್ಷನ್ ಡಿ ಇಲ್ಲದ. ಆಫ್ಟರ್ ರೀಡಿಂಗ್ ದ ಸ್ಟೇಟ್ಮೆಂಟ್, ಈ ಸ್ಟೇಟ್ಮೆಂಟ್ಗಳು ಫಸ್ಟಿಗೆ ಎರಡೂ ಕರೆಕ್ಟ್ ಅದಾವೋ ಎರಡೂ ರಾಂಗ್ ಅದಾವೋ ಅಂತನ್ನುವಂಥದ್ದು ಐಡೆಂಟಿಫೈ ಮಾಡಬೇಕು. ನೆಕ್ಸ್ಟ್, ಎರಡೂ ಸ್ಟೇಟ್ಮೆಂಟ್ ರಾಂಗ್ ಇತ್ತಂತಂದ್ರೆ ಇಲ್ಲೊಂದು ಸ್ಟೇಟ್ಮೆಂಟ್ ಇರ್ತದೆ, ಬೋತ್ ಅಸರ್ಷನ್ ಆ್ಯಂಡ್ ರೀಸನ್ ಆರ್ ಫಾಲ್ಸ್ ಅಂತನ್ನುವಂಥದ್ದು ಒಂದು ಇರ್ತದೆ. ಎರಡೂ ಕರೆಕ್ಟ್ ಇತ್ತಂದ್ರೆ ಎರಡೂ ಕರೆಕ್ಟ್ ಅನ್ನುವಂಥದ್ದು ಒಂದು ಆಪ್ಷನ್ ಇರ್ತದೆ. ಒಂದು ಕರೆಕ್ಟ ಒಂದು ರಾಂಗ್ ಇತ್ತಂದ್ರೂ ಆಪ್ಷನ್ ಇರ್ತದೆ. ಅಕಸ್ಮಾತ್ ಎರಡೂ ಕರೆಕ್ಟ, ರೀಸನ್ ಎಕ್ಸ್ಪ್ಲೇನ್ಸ್ ಎ, ಇದು ರೀಸನ್ ಏನಿರ್ತದಲ್ಲ ಅಸರ್ಷನ್ಗೆ ರಿಲೇಟ್ ಆಗಿರ್ತದೆ. ಹಂಗಿತ್ತಂತಂದ್ರೆ ಬೋತ್ ಆರ್ ಟ್ರೂ, ರೀಸನ್ ಎಕ್ಸ್ಪ್ಲೇನ್ಸ್ ಅಸರ್ಷನ್ ಅನ್ನುವಂಥ ಮೆಥಡಾಲಜಿ ಕ್ವಶನ್ಸ್ ಇವು. ದ್ಯಾಟ್ಸ್ ವೈ ವಿ ಕಾಲ್ ದಮ್ ಆಸ್ ಅಸರ್ಷನ್ ಆ್ಯಂಡ್ ರೀಸನಿಂಗ್ ಟೈಪ್ ಆಫ್ ಕ್ವಶನ್ಸ್. ಓಕೆ, ನಾವು ಲುಕ್ ಎಟ್ ದಿಸ್ ಅಸರ್ಷನ್. ದ ಡ್ಯೂರೇಷನ್ ಆಫ್ ದ ಸೆಲ್ ಸೈಕಲ್ ಕ್ಯಾನ್ ವೇರಿ ಫ್ರಮ್ ಆರ್ಗ್ಯಾನಿಸಮ್ ಟು ಆರ್ಗ್ಯಾನಿಸಮ್ ಆ್ಯಂಡ್ ಆಲ್ಸೋ ಫ್ರಮ್ ಸೆಲ್ ಟೈಪ್ ಟು ಸೆಲ್ ಟೈಪ್. ಡ್ಯೂರೇಷನ್ ಅಂತಂದ್ರೆ
ಒಂದು ಆರ್ಗ್ಯಾನಿಸಮಿಂದ ಮತ್ತೊಂದು ಆರ್ಗ್ಯಾನಿಸಮ್ ಸೆಲ್ ಸೈಕಲ್ ವೇರಿಯೇಷನ್ ಆಕೊಂತ ಹೋಗ್ತದ. ಹೆಂಗೆ ವೇರಿಯೇಷನ್ ಆಕೊಂತ ಹೋಗ್ತದ? ಸಪೋಸ್ ಲೆಟ್ ಅಸ್ ಟೇಕ್ ಎ ಬ್ಯಾಕ್ಟೀರಿಯಲ್ ಸೆಲ್ ಲೈಕ್ ಇ ಕೊಲೈ. ಇ ಕೊಲೈ ಸೆಲ್ ಡಿವೈಡ್ಸ್ ಫಾರ್ ಎವ್ರಿ ಹೌ ಮೆನಿ ಮಿನಿಟ್ಸ್? 20 ಮಿನಿಟ್ಸ್. ದೆನ್ ಈಸ್ಟ್ ಸೆಲ್ಸ್ ವಿಲ್ ಡಿವೈಡ್ ಫಾರ್ ಎವ್ರಿ ಹೌ ಮೆನಿ ಮಿನಿಟ್ಸ್? 90 ಮಿನಿಟ್ಸ್. ಆ್ಯಂಡ್ ಎ ಹ್ಯೂಮನ್ ಸೆಲ್ ವಿಲ್ ಡಿವೈಡ್ ಇನ್ ಎವ್ರಿ ಹೌ ಮೆನಿ ಮಿನಿಟ್ಸ್? ನಾಟ್ ಮಿನಿಟ್ಸ್, ಇಟ್ ಈಸ್ ಇನ್ 24 hours. ಚೇಂಜ್ ಆಗೊಂತ ಹೋಗ್ತದೆ. ಸೊ ಸ್ಟೇಟ್ಮೆಂಟ್ ಈಸ್ ಕರೆಕ್ಟ್. ರೈಟ್. ರೀಸನ್, ಹ್ಯೂಮನ್ ಸೆಲ್ಸ್ ಇನ್ ಕಲ್ಚರ್ ಡಿವೈಡ್ ಇನ್ ಅಪ್ರಾಕ್ಸಿಮೇಟ್ಲಿ 24 hours. ಕರೆಕ್ಟ್, ಎರಡೂ ಕರೆಕ್ಟ್ ಅದಾವ. ಬಟ್ ಲುಕ್ ಎಟ್ ದ ಆಪ್ಷನ್. ಈಗ ಆಪ್ಷನ್ ನೋಡೋಣ. ಎ, ಇಫ್ ಬೋತ್ ಅಸರ್ಷನ್ ಆ್ಯಂಡ್ ರೀಸನ್ ಆರ್ ಟ್ರೂ, ಎರಡೂ ಟ್ರೂ ಅದಾವ. ಆ್ಯಂಡ್ ದ ರೀಸನ್ ಈಸ್ ದ ಕರೆಕ್ಟ್ ಎಕ್ಸ್ಪ್ಲನೇಷನ್ ಫಾರ್ ದ ಅಸರ್ಷನ್, ಈ ರೀಸನ್ನ ಇದಕ್ಕೆ ಎಕ್ಸ್ಪ್ಲನೇಷನ್ ಕರೆಕ್ಟ್ ಅದ ಅಂತನ್ನುವಂಥದ್ದು. ಬಟ್ ಲುಕ್ ಎಟ್ ದಿಸ್, ವೇರಿ ಫ್ರಾಮ್ ಆರ್ಗ್ಯಾನಿಸಮ್ ಟು ಆರ್ಗ್ಯಾನಿಸಮ್ ಅನ್ನುವಂಥ ವರ್ಡ್ ಅದ ಇಲ್ಲಿ. ಇನ್ ದ ಹ್ಯೂಮನ್ಸ್, ಇಟ್ ವೇರೀಸ್ ಇನ್ ಹ್ಯೂಮನ್ಸ್ ಟು ಅದರ್ ಆರ್ಗ್ಯಾನಿಸಮ್ಸ್ ಆಗಿತ್ತಂತಂದ್ರೆ ಆಪ್ಷನ್ ಎ ಕರೆಕ್ಟ್ ಆಗ್ತಿತ್ತು. ಆದರೆ ಇಲ್ಲಿ ಬೇರೆ ಬೇರೆ ಆರ್ಗ್ಯಾನಿಸಮ್ಸ್ ಕೊಟ್ಟಾನೆ, ಇಂಡಿಪೆಂಡೆಂಟ್ ಸ್ಟೇಟ್ಮೆಂಟ್ ಆಗ್ತದೆ ಅದು. ಬಟ್ ಇಟ್ ಈಸ್ ಟ್ರೂ ಸ್ಟೇಟ್ಮೆಂಟ್. ರೈಟ್. ಸೊ ಫಸ್ಟ್ ಆಪ್ಷನ್ ಆಗಂಗಿಲ್ಲ. ಸೆಕೆಂಡ್ ಆಪ್ಷನ್, ಇಫ್ ಬೋತ್ ಅಸರ್ಷನ್ ಆ್ಯಂಡ್ ರೀಸನ್ ಆರ್ ಟ್ರೂ, ಕರೆಕ್ಟ್, ಎರಡು ಟ್ರೂ ಅದಾವ. ನೆಕ್ಸ್ಟ್, ಬಟ್ ರೀಸನ್ ಈಸ್ ನಾಟ್ ದ ಕರೆಕ್ಟ್ ಎಕ್ಸ್ಪ್ಲನೇಷನ್ ಆಫ್ ದ ಅಸರ್ಷನ್, ಎಸ್ ದಿಸ್ ಹೋಲ್ಡ್ಸ್ ಗುಡ್, ಇದು ಕರೆಕ್ಟ್ ಸ್ಟೇಟ್ಮೆಂಟ್ ಹೋಲ್ತದ. ನೆಕ್ಸ್ಟ್ ಬರ್ನು, ಸಿ, ಇಫ್ ಅಸರ್ಷನ್ ಈಸ್ ಟ್ರೂ ಬಟ್ ರೀಸನ್ ಈಸ್ ಫಾಲ್ಸ್, ಅಲ್ಲ, ರೀಸನು ಕರೆಕ್ಟ್ ಅದ. ನೆಕ್ಸ್ಟ್ ಡಿ, ಇಫ್ ಬೋತ್ ದ ಅಸರ್ಷನ್ ಆ್ಯಂಡ್ ರೀಸನ್ ಆರ್ ಫಾಲ್ಸ್, ಇಲ್ಲ, ಎರಡು ಸ್ಟೇಟ್ಮೆಂಟ್ ಕರೆಕ್ಟ್ ಅದಾವ. ಎರಡು ಸ್ಟೇಟ್ಮೆಂಟ್ ಇಂಡಿಪೆಂಡೆಂಟ್ ಅದಾವ, ಇಂಡಿಪೆಂಡೆಂಟ್ಲಿ ಕರೆಕ್ಟ್ ಅದಾವ. ಬಟ್ ಒಂದ್ರ ಮೇಲೆ ಒಂದು ಡಿಪೆಂಡೆಂಟ್ ಇಲ್ಲ. ರೈಟ್. ಹೆಂಗೆ ಡಿಪೆಂಡೆಂಟ್ ಇಲ್ಲ? ಯಾಕಂದರೆ ಇಲ್ಲಿ ಹ್ಯೂಮನ್ಸ್ ಕೊಟ್ಟಿಲ್ಲ. ಇದು ಹ್ಯೂಮನ್ಸ್ ಕೊಟ್ಟಿದ್ರೆ ಆಪ್ಷನ್ ಎ ಆಗ್ತಿತ್ತು, ಆರ್ಗ್ಯಾನಿಸಮ್ ಟು ಆರ್ಗ್ಯಾನಿಸಮ್. ಸೊ ಇಟ್ ಈಸ್ ಆನ್ ಇಂಡಿಪೆಂಡೆಂಟ್ ಸ್ಟೇಟ್ಮೆಂಟ್. ಸೊ ಹಿಯರ್ ಕರೆಕ್ಟ್ ಆನ್ಸರ್ ಈಸ್ ಆಪ್ಷನ್ ಬಿ, ಬೋತ್ ದ ಸ್ಟೇಟ್ಮೆಂಟ್ಸ್ ಆರ್ ಟ್ರೂ ಬಟ್ ದ ರೀಸನ್ ಡಸ್ ನಾಟ್ ಎಕ್ಸ್ಪ್ಲೇನ್ ಅಸರ್ಷನ್. ಸೊ ನೆಕ್ಸ್ಟ್ ಒನ್, ಅಗೇನ್ ಸೇಮ್ ಟೈಪ್ ಆಫ್ ಕ್ವಶನ್, ಅಸರ್ಷನ್ ಆ್ಯಂಡ್ ರೀಸನ್ ಟೈಪ್ ಆಫ್ ಕ್ವಶನ್. ಓಕೆ, ಲೆಟ್ಸ್ ಲುಕ್ ಎಟ್ ದಿಸ್. ಮಿಯೋಸಿಸ್ ಎನ್ಶೋರ್ಸ್ ದ ಪ್ರೊಡಕ್ಷನ್ ಆಫ್ ಅ ಹ್ಯಾಪ್ಲಾಯ್ಡ್ ಫೇಸ್ ಇನ್ ದ ಲೈಫ್ ಸೈಕಲ್ ಆಫ್ ಸೆಕ್ಷುವಲಿ ರೀಪ್ರೊಡ್ಯೂಸಿಂಗ್ ಆರ್ಗ್ಯಾನಿಸಮ್ಸ್. ಮಿಯೋಸಿಸ್ ಆಗೋದು ರಿಡಕ್ಷನಲ್ ಡಿವಿಜನ್. ರಿಡಕ್ಷನಲ್ ಡಿವಿಜನ್ ಅಂತಂದ್ರೆ 2n, n ಈಸ್ ನಥಿಂಗ್ ಬಟ್ ಇಟ್ ಈಸ್ ಅ ಹ್ಯಾಪ್ಲಾಯ್ಡ್, ರೈಟ್, ಇನ್ ದ ಲೈಫ್ ಸೈಕಲ್ ಆಫ್ ಸೆಕ್ಷುವಲಿ ರೀಪ್ರೊಡ್ಯೂಸಿಂಗ್ ಆರ್ಗ್ಯಾನಿಸಮ್. ಬಿಕಾಸ್ ಇನ್ ದ ಸೆಕ್ಷುವಲ್ ರೀಪ್ರೊಡ್ಯೂಸಿಂಗ್ ಆರ್ಗ್ಯಾನಿಸಮ್ಸ್ ಬೈ ದ ಪ್ರೊಸೆಸ್ ಆಫ್ ಮಿಯೋಸಿಸ್ ಅಲ್ಟಿಮೇಟ್ಲಿ ವಾಟ್ ಈಸ್ ಫಾರ್ಮ್ಡ್? ಗ್ಯಾಮೆಟ್ ಈಸ್ ಫಾರ್ಮ್ಡ್. ದಟ್ ಗ್ಯಾಮೆಟ್ ಈಸ್ ಆಲ್ವೇಸ್ ಹ್ಯಾಪ್ಲಾಯ್ಡ್. ನೆಕ್ಸ್ಟ್ ರೀಸನ್, ಫರ್ಟಿಲೈಸೇಷನ್ ರಿಸ್ಟೋರ್ಸ್ ದ ಡಿಪ್ಲಾಯ್ಡ್ ಫೇಸ್. ಲುಕ್ ಎಟ್ ದಿಸ್, ಇದು ಇಂಡಿಪೆಂಡೆಂಟ್ ಅದ. ಫರ್ಟಿಲೈಸೇಷನ್ ಅಂದ್ರೆ ಫ್ಯೂಷನ್ ಆಫ್ ಮೇಲ್ ಆ್ಯಂಡ್ ಫಿಮೇಲ್ ಗ್ಯಾಮೆಟ್. ದಿಸ್ ಈಸ್ ದ ಸ್ಪರ್ಮ್, ದಿಸ್ ಈಸ್ ದ ಓವಮ್. ಎರಡು ಫ್ಯೂಸ್ ಆದ ನಂತರ ದಿಸ್ ಬಿಕಮ್ಸ್ 2n. ಯಾಕಂದ್ರೆ ಸ್ಪರ್ಮ್ ಈಸ್ ಹ್ಯಾಪ್ಲಾಯ್ಡ್, ಎಗ್ ಈಸ್ ಹ್ಯಾಪ್ಲಾಯ್ಡ್. ಎರಡು ಫ್ಯೂಷನ್ ಆದಾಗ 2n ಆಕತಿ. ದಿಸ್ ಈಸ್ ಝೈಗೋಟ್. ರಿಮೆಂಬರ್, ಝೈಗೋಟ್ ಈಸ್ ಆಲ್ವೇಸ್ ಡಿಪ್ಲಾಯ್ಡ್, ಗ್ಯಾಮೆಟ್ಸ್ ಆರ್ ಆಲ್ವೇಸ್ ಹ್ಯಾಪ್ಲಾಯ್ಡ್, ಸ್ಪರ್ಮ್ ಈಸ್ ಹ್ಯಾಪ್ಲಾಯ್ಡ್, ಎಗ್ ಈಸ್ ಹ್ಯಾಪ್ಲಾಯ್ಡ್, ಝೈಗೋಟ್ ಈಸ್ ಡಿಪ್ಲಾಯ್ಡ್. ಬಿಕಾಸ್ ಝೈಗೋಟ್ ಈಸ್ ಫಾರ್ಮ್ಡ್ ಓನ್ಲಿ ಆಫ್ಟರ್ ಫರ್ಟಿಲೈಸೇಷನ್. ಫರ್ಟಿಲೈಸ್ಡ್ ಎಗ್ ಈಸ್ ಕಾಲ್ಡ್ ಎಸ್ ಝೈಗೋಟ್. ಫರ್ಟಿಲೇಷನ್ ಆದ ನಂತರ ಮಾತ್ರ ಝೈಗೋಟ್ ಆಗ್ತದ. ಫರ್ಟಿಲೇಷನ್ ಆಗಲಿಲ್ಲ, ವಿ ಡೋಂಟ್ ಕಾಲ್ ಇಟ್ ಎಸ್ ಝೈಗೋಟ್. ಅದಕ್ಕೆ ಝೈಗೋಟ್ ಅಂತ ಯಾವ ಕಾಲಕ್ಕೂ ಕರೆಯಂಗಿಲ್ಲ. ಅಂಡರ್ಸ್ಟುಡ್? ಸೊ ದ್ಯಾಟ್ಸ್ ವೈ ಝೈಗೋಟ್ ಅಂತಂದು ಬಂದಾಗ ಫರ್ಟಿಲೈಸೇಷನ್ ರಿಸ್ಟೋರ್ಸ್ ದ ಡಿಪ್ಲಾಯ್ಡ್, ದಟ್ ಮೀನ್ಸ್ 2n ಸ್ಟೇಜ್ ಆಫ್ ದ ಫೇಸ್. ಇಂಡಿಪೆಂಡೆಂಟ್ ಕರೆಕ್ಟ್ ಅದ, ಬಟ್ ಅದು ಡಿಪೆಂಡೆಂಟ್ ಇಲ್ಲ. ದೆನ್ ಲುಕ್ ಅಟ್ ದ ಆನ್ಸರ್. ಇಫ್ ಬೋತ್ ಅಸರ್ಷನ್ ರೀಸನ್ ಆರ್ ಟ್ರೂ, ದ ರೀಸನ್ ಈಸ್ ದ ಕರೆಕ್ಟ್ ಎಕ್ಸ್ಪ್ಲನೇಷನ್ ಫಾರ್ ದ ಅಸರ್ಷನ್. ನೋ, ಯಾಕಂದ್ರೆ ದಿಸ್ ಈಸ್ ಕರೆಕ್ಟ್, ದಿಸ್ ಈಸ್ ಕರೆಕ್ಟ್, ಬಟ್ ಬಿ ಸಾರಿ ಆರ್ ಡಸ್ ನಾಟ್ ಎಕ್ಸ್ಪ್ಲೇನ್ ಎ. ಆರ್ ಅಂದ್ರೆ ರೀಸನ್ ಡಸ್ ನಾಟ್ ಎಕ್ಸ್ಪ್ಲೇನ್ ಎ. ಯಾಕಂತಂದ್ರೆ ಇಲ್ಲಿ ಮಿಯೋಸಿಸ್ ಒಳದಿಂದ ಹ್ಯಾಪ್ಲಾಯ್ಡ್ ಗ್ಯಾಮೆಟ್ ಪ್ರೊಡಕ್ಷನ್ ಆಗ್ತಾವಂತನ್ನುವಂಥ ಸ್ಟೇಟ್ಮೆಂಟ್ ಇದು. ದೆನ್ ಬಿ, ಇಫ್ ಬೋತ್ ಅಸರ್ಷನ್ ಆ್ಯಂಡ್ ರೀಸನ್ ಆರ್ ಟ್ರೂ ಬಟ್ ರೀಸನ್ ಈಸ್ ನಾಟ್ ದ ಕರೆಕ್ಟ್ ಎಕ್ಸ್ಪ್ಲನೇಷನ್ ಆಫ್ ದ ಅಸರ್ಷನ್. ಕರೆಕ್ಟ್. ನೆಕ್ಸ್ಟ್ ಟೂ ಸ್ಟೇಟ್ಮೆಂಟ್ಸ್, ಓಕೆ, ದೇ ವೋಂಟ್ ಮ್ಯಾಚ್ ವಿತ್ ದಿಸ್, ರೈಟ್? ಸೊ ದ ಕರೆಕ್ಟ್ ಆಪ್ಷನ್ ಈಸ್ ಬಿ. ಓಕೆ, ನಾವು ಲೆಟ್ಸ್ ಗೋ ಟು ದ ನೆಕ್ಸ್ಟ್ ಒನ್. ಸೊ ಫ್ಯೂ ಅಡಿಷನಲ್ ಕ್ವಶನ್ಸ್. ಓಕೆ, ನಾವು ರೀಡ್ ದ ಕ್ವಶನ್. ಸೊ ಹಿಯರ್ ಸಿನಾಪ್ಸಿಸ್ ಆಕರ್ಸ್ ಬಿಟ್ವೀನ್. ಸಿನಾಪ್ಸಿಸ್ ಅಂತಂದ್ರೆ ಏನು? ಪೇರಿಂಗ್ ಆಫ್ ಹೋಮೋಲಗಸ್ ಕ್ರೋಮೋಸೋಮ್ಸ್.
ಈ ಸಿನಾಪ್ಸಿಸ್ ಆಕರ್ಸ್ ಬಿಟ್ವೀನ್ ಸ್ಪಿಂಡಲ್ ಫೈಬರ್ಸ್ ಆ್ಯಂಡ್ ಸೆಂಟ್ರೋಮಿಯರ್. ಸ್ಪಿಂಡಲ್ ಫೈಬರ್ಸು ಸೆಂಟ್ರೋಮಿಯರ್ ಅಂತದ ಆಗಂಗಿಲ್ಲ. ಎಮ್ ಆರ್ ಎನ್ ಎ ಆ್ಯಂಡ್ ರೈಬೋಸೋಮ್ಸ್ನು ಎ ಮೇಲ್ ಆ್ಯಂಡ್ ಫೀಮೇಲ್ ಗ್ಯಾಮೆಟ್ನು ಟೂ ಹೋಮೋಲೋಗಸ್ ಕ್ರೋಮೋಸೋಮ್ಸ್. ಪೇರಿಂಗ್ ಆಫ್ ಹೋಮೋಲೋಗಸ್ ಕ್ರೋಮೋಸೋಮ್ಸ್ ಈಸ್ ಕಾಲ್ಡ್ ಎಸ್ ಸಿನಾಪ್ಸಿಸ್. ಸೊ ಆಪ್ಷನ್ ಈಸ್ ಡಿ. ಓಕೆ, ಸೊ ಲೆಟ್ಸ್ ಗೋ ಟು ದ ನೆಕ್ಸ್ಟ್ ಒನ್. ಈಸ್ಟ್ ಕಂಪ್ಲೀಟ್ಸ್ ಸೆಲ್ ಸೈಕಲ್ ಇನ್ ಹೌ ಮೆನಿ ಮಿನಿಟ್ಸ್? ಡೈರೆಕ್ಟ್ ಕ್ವಶನ್ ಅದ ಆ್ಯಸ್ ವಿ ಹವ್ ಡಿಸ್ಕಸ್ಡ್. ಸೊ ಹೌ ಮೆನಿ ಮಿನಿಟ್ಸ್? 90 ಮಿನಿಟ್ಸ್. ಓಕೆ, ಸೊ ವಾಟ್ ಈಸ್ ಇನ್ಕರೆಕ್ಟ್? ಲುಕ್ ಅಟ್ ಇಸ್ ವಾಟ್ ಈಸ್ ಇನ್ಕರೆಕ್ಟ್ ಅಂದರೆ ರಾಂಗ್ ಅಬೌಟ್ ಜಿ ಝೀರೋ. ಸೆಲ್ ಮೆಟಾಬೋಲಿಸಮ್ ಕಂಟಿನ್ಯೂಸ್ ಇನ್ ಝೀರೋ, ಜಿ ಝೀರೋ. ಜಿ ಝೀರೋ ಒಳಗಡೆ ಸೆಲ್ ಇನ್ಆಕ್ಟಿವ್. ಇನ್ಆಕ್ಟಿವ್ ಅಂದರೆ ಸೆಲ್ ಡಿವಿಜನ್ ಸ್ಟಾಪ್ ಮಾಡ್ತದೆ, ಬಟ್ ಅದು ಆ್ಯಕ್ಟಿವ್ ಇರ್ತದೆ. ಮೆಟಾಬಲಿಕ್ಲಿ ಇಟ್ ಈಸ್ ಆ್ಯಕ್ಟಿವ್, ಕರೆಕ್ಟ್ ಅದ. ಸೆಲ್ ಗ್ರೋತ್ ಆಕರ್ಸ್ ಇನ್ ಝಿ ಝೀರೋ. ಸೆಲ್ ಮೈಟೋಸಿಸ್ ಆಗಿ ಡಿವೈಡ್ ಆದಂತರ ಸೆಲ್ ಗ್ರೋತ್ ಆಗ್ತದೆ. ದೋ ಇಟ್ ಡಸ್ ನಾಟ್ ಎಂಟರ್ ಇನ್ ಟು ಮೈಟೋಸಿಸ್, ಬಟ್ ಇಟ್ ಈಸ್ ಆ್ಯಕ್ಟಿವ್ ಆ್ಯಂಡ್ ಇಟ್ ಗ್ರೋಸ್ ಇನ್ ಇಟ್ ಸೈಜ್. ಸೈಜ್ ಒಳಗಡೆ ಇನ್ಕ್ರೀಸ್ ಆಗ್ತದೆ. ಬಯೋಕೆಟಲಿಸ್ಟ್ ಹೆಲ್ಪ್ಸ್ ಎಕ್ಸಿಸ್ಟ್ ಝಿ ಝೀರೋ. ಮೈಟೋಸಿಸ್ ಆಕರ್ಸ್ ಆಫ್ಟರ್ ಝಿ ಝೀರೋ. ಇಲ್ಲಿ ನೋಡಿ, ಬಯೋ ಕೆಟಲಿಸ್ಟ್ ಹೆಲ್ಪ್ಸ್ ಎಕ್ಸಿಟ್ ಝಿ ಝೀರೋ. ಬಯೋ ಕೆಟಲಿಸ್ಟ್ ಅಂತಂದ್ರೆ ದೇರ್ ಆರ್ ಸರ್ಟನ್ ಎನ್ಝೈಮ್ಸ್ ಲೈಕ್ ಅ ಪ್ರೋಟೀನ್ ಕೈನೇಸ್, ಅದು ಡಿಸೈಡ್ ಮಾಡ್ತಿರ್ತೈತಿ. ಸೊ ಇಟ್ ಆ್ಯಕ್ಟ್ಸ್ ಲೈಕ್ ಎ ಕೆಟಲಿಸ್ಟ್. ಅಕಸ್ಮಾತ್ ಆ ಎನ್ಝೈಮ್ ರಿಲೀಸ್ ಆಗಲಿಲ್ಲ ಅಂತಂದ್ರೆ ಮುಂದಿನ ಫೇಸ್ ಕಂಟಿನ್ಯೂ ಆಗಂಗಿಲ್ಲ, ಅದಕ್ಕೆ ಎಕ್ಸಿಟ್ ಆಗ್ತಾವೆ. ಇದು ಕರೆಕ್ಟ್ ಅದ. ಮೈಟೋಸಿಸ್ ಆಕರ್ಸ್ ಆಫ್ಟರ್ ಝಿ ಝೀರೋ ಅಂತದ. ಇಲ್ಲಿ ನೋಡಿರಿ, ಇಲ್ಲಿ ಸೆಲ್ ಸೈಕಲ್ ಅದ, ಇಲ್ಲಿ ಮೈಟೋಸಿಸ್, ಇಲ್ಲಿ ಎಮ್ ಫೇಸ್ ಅದ, ಇಲ್ಲಿ ಝಿ ಝೀರೋ ಅದ. ಝಿ ಝೀರೋ ಆದ ನಂತರ ಮೈಟೋಸಿಸ್ ಆಗ್ತತಿ ಅಂತ ಹೇಳ್ತಾರೆ. ಇಲ್ಲ, ಝಿ ಝೀರೋ ಆದ ನಂತರ ಇಲ್ಲಿ ಜಿ ಒನ್ ಫೇಸ್ ಇರ್ತೈತಿ. ರೈಟ್, ಮೈಟೋಸಿಸ್ ಆಕರ್ಸ್ ಆಫ್ಟರ್ ಝಿ ಝೀರೋ ಅಂತದ. ಮೈಟೋಸಿಸ್ ಆಕರ್ಸ್ ಆಫ್ಟರ್, ಆಫ್ಟರ್ ಅಂತಂದರೆ ಝಿ ಝೀರೋ ಆದ ನಂತರ ಮೈಟೋಸಿಸ್ ಆಗ್ತದಂತ ಅಲ್ಲ. ಝಿ ಝೀರೋದಿಂದ ಎಕ್ಸಿಟ್ ಆದವು ಅಂದರೆ ಜಿ ಒನ್ ಆಗ್ತದೆ, ದೆನ್ ಎಸ್, ದೆನ್ ಜಿ ಟು, ದೆನ್ ಎಮ್. ಅಂಡರ್ಸ್ಟುಡ್? ಸೊ ವಾಟ್ ಈಸ್ ಇನ್ಕರೆಕ್ಟ್, ಇದ್ರಾಗ ನಾಲ್ಕು ಸ್ಟೇಟ್ಮೆಂಟ್ ಒಳಗಡೆ ಯಾವುದು ರಾಂಗ್ ಸ್ಟೇಟ್ಮೆಂಟ್ ಅದ ಅಂತ ಕೇಳಿದಾಗ ಡಿ. ಓಕೆ, ನೆಕ್ಸ್ಟ್. ಇನ್ ದ ಆನಿಯನ್ ರೂಟ್ ಟಿಪ್, ಆನಿಯನ್ ಇಟ್ ಆಸ್ ಟು ಎ ನಂಬರ್ ಆಫ್ ಕ್ರೋಮೋಸೋಮ್ಸ್, ಟು ಎನ್ ಈಕ್ವಲ್ ಟು 16. ಆನಿಯನ್ ಒಳಗಡೆ ಟು ಎನ್ ಈಕ್ವಲ್ ಟು 16, ಎನ್ ನಂಬರ್ ಎಷ್ಟು? ಇದರ ಅರ್ಧ 8. ರೈಟ್, ಹ್ಯಾಪ್ಲಾಯ್ಡ್. ಇನ್ ಆನಿಯನ್ ರೂಟ್ ಟಿಪ್ ಡ್ಯೂರಿಂಗ್ ಮೆಟಾಫೇಸ್ ಸ್ಟೇಜ್ ಆಫ್ ಮೈಟೋಸಿಸ್ ದ ನಂಬರ್ ಆಫ್ ಕೈನೆಟೋಕೋರ್ಸ್ ವಿಲ್ ಬಿ ಅಂತದ. ಫಸ್ಟಿಗೆ ಆನಿಯನ್ ರೂಟ್ ಟಿಪ್, ರೂಟ್ ಟಿಪ್ ಯಾವತ್ತೂ ಡಿಪ್ಲಾಯ್ಡ್ ಇರ್ತದೆ, ಟು ಎನ್ ಇರ್ತದೆ. ಟು ಎನ್ ಒಳಗಡೆ ಕ್ರೋಮೋಸೋಮ್ಸ್ ಎಷ್ಟು? 16 ಕ್ರೋಮೋಸೋಮ್ಸ್ ಅದಾವೆ. ಓಕೆ, ದೆನ್ ವಾಟ್ ಇಸ್ ದ ಕ್ವಶನ್? ಡ್ಯೂರಿಂಗ್ ಮೆಟಾಫೇಸ್, ಹಂಗಿದ್ರೆ ಆನಿಯನ್ ಮೆಟಾಫೇಸ್ ಕಂಡೀಷನ್ ಒಳಗಡೆ ನಾವು ತಗೊಂಡಾಗ, ವೆನ್ ಡ್ಯೂರಿಂಗ್ ದ ಸೆಲ್ ಡಿವಿಜನ್, ಡ್ಯೂರಿಂಗ್ ದ ಮೆಟಾಫೇಸ್ ಸ್ಟೇಜ್, ಕ್ರೋಮೋಸೋಮ್ಸ್ ಆರ್ ಅರೇಂಜ್ಡ್ ಅಟ್ ದ ಈಕ್ವೇಟೋರಿಯಲ್ ಪ್ಲೇನ್. ಎಷ್ಟು ಕ್ರೋಮೋಸೋಮ್ಸ್ ಅದಾವೆ ಇಲ್ಲಿ? 16 ಕ್ರೋಮೋಸೋಮ್ಸ್ ಅದಾವೆ, 16 ಕ್ರೋಮೋಸೋಮ್ಸ್ ಅದಾವೆ ಮೆಟಾಫೇಸ್ ಒಳಗಡೆ ಅದಾವೆ. ಇಲ್ಲಿ ಸೆಂಟ್ರಿಯೋಲ್ಸ್ ಅದ, ಸ್ಪಿಂಡಲ್ ಫೈಬರ್ಸ್ ಇಲ್ಲಿ ಇರುವಂಥವು. ಕ್ವಶನ್ ನೋಡಿರಿ ಏನು ಹೇಳ್ತದ, ಡ್ಯೂರಿಂಗ್ ಮೆಟಾಫೇಸ್, ಮೆಟಾಫೇಸ್ ನಾವು ತೆಗೆದೀವಿ ಇಲ್ಲಿ, ಆಫ್ ಮೈಟೋಸಿಸ್ ದ ನಂಬರ್ ಆಫ್ ಕೈನೆಟೋಕೋರ್ಸ್, ಲುಕ್ ಆಟ್ ದಿಸ್ ಪಾರ್ಟ್, ಕೈನೆಟೋಕೋರ್ಸ್ ವಿಲ್ ಬಿ, ಎಷ್ಟು ಕೈನೆಟೋಕೋರ್ ಅದಾವು ಅಂತನ್ನುವಂಥದ. ಓಕೆ, ಇದು ಒಂದು ಕ್ರೋಮೋಸೋಮ್ ನಾ ಇಲ್ಲಿ ಹೊರಗೆ ತಗೊಳ್ತೀನಿ. ಒಂದು ಕ್ರೋಮೋಸೋಮ್ ಒಳಗಡೆ ಸೆಂಟ್ರೋಮಿಯರ್ ಎಷ್ಟು ಅದಾವು? ಸೆಂಟ್ರದಾಗ ಒಂದೇ ಸೆಂಟ್ರೋಮಿಯರ್ ಅದ. ಕೈನೆಟೋಕೋರ್ ಎಷ್ಟು ಅದಾವು? ಈ ಕಡೆ ಸೈಡ್ ಸಿ ಶೇಪ್ ಕೈನೆಟೋಕೋರ್ ಈ ಸೈಡ್ ಇರ್ತದೆ, ಈ ಕಡೆ ಸೈಡು ಇಲ್ಲಿ ಸಿ ಶೇಪ್ ಕೈನೆಟೋಕೋರ್ ಇರ್ತದೆ. ಯಾಕಂದ್ರೆ ಸೆಂಟ್ರೋಮಿಯರ್ ಸ್ಪ್ಲಿಟ್ ಆದಾಗ ಸ್ಪಿಂಡಲ್ ಫೈಬರ್ ಕೈನೆಟೋಕೋರ್ಗೆ ಅಟ್ಯಾಚ್ಮೆಂಟ್ ಆಗಿರ್ತದೆ. ಒಂದು ಕ್ರೋಮೋಸೋಮ್ ಒಳಗಡೆ ಎರಡು ಕೈನೆಟೋಕೋರ್ಸ್ ಅದಾವೆ, ಒಂದು ಕ್ರೋಮೋಸೋಮ್ ಒಳಗಡೆ ಎರಡು ಕೈನೆಟೋಕೋರ್ಸ್ ಅದಾವೆ. ಟೋಟಲ್ ನಂಬರ್ ಆಫ್ ಕ್ರೋಮೋಸೋಮ್ಸ್ ಎಷ್ಟು? 16 ಕ್ರೋಮೋಸೋಮ್ಸ್ ಅದಾವೆ. ಹಾಗಿದ್ರೆ ಕೈನೆಟೋಕೋರ್ಸ್ ಎಷ್ಟು ಆಗ್ತಾವೆ? ಇಂಟು 2 ಎಷ್ಟಾಯಿತು? ದಿಸ್ ಇಸ್ ದ ಆನ್ಸರ್. ಓಕೆ, ನೆಕ್ಸ್ಟ್ ಒನ್. ಸೆಂಟ್ರೋಮಿಯರ್ ಸ್ಪ್ಲಿಟ್ಸ್ ಇನ್ ವಿಚ್ ಸ್ಟೇಜ್ ಆಫ್ ದ ಸೆಲ್ ಡಿವಿಜನ್? ಸೆಂಟ್ರೋಮಿಯರ್ ಯಾವಾಗ ಸ್ಪ್ಲಿಟ್ ಆಗ್ತದೆ? ಮೆಟಾಫೇಸು ಅನಾಫೇಸು, ಡೈರೆಕ್ಟ್ ಕ್ವಶನ್ ಇದು. ಮೆಟಾಫೇಸ್ನ ಸೆಂಟ್ರೋಮಿಯರ್ ಕೂಡಿ ಇರ್ತದೆ, ಅನಾಫೇಸ್ ಒಳಗಡೆ ಸ್ಪ್ಲಿಟ್ ಆಗ್ತದೆ. ಸೊ ಆನ್ಸರ್ ಶುಡ್ ಬಿ
ಅನಾಫೇಸ್. ಓಕೆ, ನೆಕ್ಸ್ಟ್ ಒನ್, ಸೆಲೆಕ್ಟ್ ದ ಕರೆಕ್ಟ್ ಆಪ್ಷನ್ಸ್. ಸೊ ಹಿಯರ್ ವಿ ಹ್ಯಾವ್ ಟು ಸೆಲೆಕ್ಟ್ ದ ಕರೆಕ್ಟ್ ಆಪ್ಷನ್ಸ್ ಔಟ್ ಆಫ್ ದ ಗಿವನ್ ಥಿಂಗ್ಸ್. ನೌ ಹಿಯರ್ ಸಿನಾಪ್ಸಿಸ್ ಇಸ್ ದೇರ್, ಸಿಂಥೆಸ್ ಆಫ್ ಆರ್ ಎನ್ ಎ ಅಂಡ್ ಪ್ರೋಟೀನ್, ಆಕ್ಷನ್ ಆಫ್ ಎನ್ಝೈಮ್ ರೀಕಾಂಬಿನೇಸ್, ಡಿ ಈಸ್ ಸೆಂಟ್ರೋಮಿಯರ್ ಡು ನಾಟ್ ಸಪ್ರೇಟ್ ಬಟ್ ಕ್ರೋಮ್ಯಾಟಿಡ್ಸ್ ಮೂವ್ ಟುವರ್ಡ್ಸ್ ಅಪೋಸಿಟ್ ಪೋಲ್ಸ್. ಈ ಕಡೆ ಫಸ್ಟ್ ಒನ್ ಅನಾಫೇಸ್ ಟು ಝೈಗೋಟಿನ್ ಜಿ ಟು ಫೇಸ್, ಫೋರ್ತ್ ಒನ್ ಅನಾಫೇಸ್ ಒನ್, ಫಿಫ್ತ್ ಒನ್ ಪ್ಯಾಕ್ಟಿನ್. ಕ್ವಶನ್ ನಂಬರ್ 46. ಓಕೆ, ಇಲ್ಲಿ ಇಟ್ ಈಸ್ ಅ ಮ್ಯಾಚ್ ದ ಫಾಲೋಯಿಂಗ್, ಮ್ಯಾಚ್ ದ ಫಾಲೋಯಿಂಗ್ ಟೈಪ್ ಆಫ್ ಕ್ವಶನ್. ಹಂಗಿದ್ರೆ ಮ್ಯಾಚ್ ದ ಫಾಲೋಯಿಂಗ್ ಟೈಪ್ ಆಫ್ ಕ್ವಶನ್ ಒಳಗಡೆ, ಸೊ ಫಸ್ಟ್ ಒನ್ ನಾವು ನೋಡಿದಾಗ ಎಲ್ಲಿಗೆ ಮ್ಯಾಚ್ ಆಗ್ತದೆ, ಸೊ ವೇರ್ ಡಸ್ ಇಟ್ ಮ್ಯಾಚಸ್. ಓಕೆ, ಇನ್ ದ ಮ್ಯಾಚ್ ದ ಫಾಲೋಯಿಂಗ್ ಟೈಪ್ ಆಫ್ ಕ್ವಶನ್. ನಾವು ಹಿಯರ್ ಸಿನಾಪ್ಸಿಸ್ ಅಂತದ, ಸಿನಾಪ್ಸಿಸ್, ಸಿನಾಪ್ಸಿಸ್ ಈಸ್ ನಥಿಂಗ್ ಬಟ್ ಪೇರಿಂಗ್ ಆಫ್ ಹೋಮೋಲೋಗಸ್ ಕ್ರೋಮೋಸೋಮ್ಸ್ ವೇರ್ ಇಟ್ ಆಕರ್ಸ್ ಇನ್ ದ ಝೈಗೋಟಿನ್ ಸ್ಟೇಜ್. ಸೊ ಸಿನಾಪ್ಸಿಸ್ ಆಕರ್ಸ್ ಇನ್ ಝೈಗೋಟಿನ್, ಪೇರಿಂಗ್ ಆಫ್ ಹೋಮೋಲೋಗಸ್ ಕ್ರೋಮೋಸೋಮ್ಸ್ ಆಕರ್ಸ್ ಇನ್ ದ ಝೈಗೋಟಿನ್. ಆಗ್ತದ ಇಟ್ ಆಕರ್ಸ್ ಇನ್ ದ ಜಿ ಟು ಫೇಸ್, ಇಟ್ ಆಕರ್ಸ್ ಇನ್ ದ ಜಿ ಟು ಫೇಸ್. ಸೆಂಟ್ರೋಮಿಯರ್ ಡು ನಾಟ್ ಸಪ್ರೇಟ್ ಬಟ್ ಕ್ರೋಮ್ಯಾಟಿಡ್ಸ್ ಮೂವ್ ಟುವರ್ಡ್ಸ್ ಅಪೋಸಿಟ್ ಪೋಲ್ಸ್. ಇದು ಮಿಯೋಸಿಸ್ ಒಳಗಡೆ ಆಗ್ತದ. ಯಾವ ಫೇಸು, ಅನಾಫೇಸ್ ಒನ್ನು, ಅನಾಫೇಸ್ ಟೂನು, ಅನಾಫೇಸ್ ಒನ್. ಇಲ್ಲಿ ನೋಡ್ರಿ, ಸೆಂಟ್ರೋಮಿಯರ್ ಡು ನಾಟ್ ಸಪ್ರೇಟ್ ಅಂದ್ರೆ ಸ್ಪ್ಲಿಟ್ ಆಗಂಗಿಲ್ಲ. ಇದು ಅನಾಫೇಸ್ ಒನ್ ಒಳಗಡೆ, ಅನಾಫೇಸ್ ಟೂನೇ ಸ್ಪ್ಲಿಟ್ ಆಗ್ತಾವ. ಚೆಕ್ ಇಟ್, ಚೆಕ್ ದ ಡಯಾಗ್ರಾಮ್ ಆಲ್ಸೋ. ದೆನ್ ನೆಕ್ಸ್ಟ್, ಸೊ ದಿಸ್ ಇಸ್ ದ ಡಿ. ದೆನ್ ನೆಕ್ಸ್ಟ್ ಒನ್ ಸಿ, ಆಕ್ಷನ್ ಆಫ್ ಎನ್ಝೈಮ್ ರೀಕಾಂಬಿನೇಷನ್. ಸಿ ಒಂದು ಅದ, ಆಕ್ಷನ್ ಆಫ್ ಎನ್ಝೈಮ್ ರೀಕಾಂಬಿನೇಸ್ ಎನ್ಝೈಮ್ ಎಲ್ಲಿ ಉಪಯೋಗ ಆಗ್ತದ. ಸೊ ಹಿಯರ್ ದಿಸ್ ವಿಲ್ ಬಿ ಇನ್ ದ ಕ್ರಾಸಿಂಗ್ ಓವರ್. ಕ್ರಾಸಿಂಗ್ ಓವರ್ ಆಕರ್ಸ್ ಇನ್ ವಿಚ್ ಸ್ಟೇಜ್? ಸೊ ಇಟ್ ಆಕರ್ಸ್ ಇನ್ ದ ಪ್ಯಾಕ್ಟಿನ್ ಸ್ಟೇಜ್. ದ ಎನ್ಝೈಮ್ ರೀಕಾಂಬಿನೇಸ್ ಹೆಲ್ಪ್ಸ್ ಟು ರೀಕಂಬೈನ್ ದೀಸ್ ಕ್ರೋಮ್ಯಾಟಿಡ್ ಆರ್ಮ್ಸ್. ಸೊ ವಿತ್ ದೀಸ್ ಯು ಕ್ಯಾನ್ ಮ್ಯಾಚ್ ಎ ಈಸ್ ಎ ಟು, ಬಿ ತ್ರೀ, ಸಿ ಈಸ್ ಫೈವ್, ಡಿ ಈಸ್ ಫೋರ್. ಸೊ ಆಪ್ಷನ್ ಡಿ. ಓಕೆ, ನಾವು ಲುಕ್ ಅಟ್ ದ ನೆಕ್ಸ್ಟ್ ಒನ್. ಡ್ಯೂರಿಂಗ್ ವಿಚ್ ಸ್ಟೇಜ್ ಆರ್ ವಿ ಕಾಲ್ ಇಟ್ ಆಸ್ ದ ಪ್ರೋಫೇಸ್. ಡ್ಯೂರಿಂಗ್ ವಿಚ್ ಸ್ಟೇಜ್ ಆರ್ ಪ್ರೋಫೇಸ್ ಒನ್ ಸಬ್ ಸ್ಟೇಜಸ್, ಪ್ರೊಫೇಸ್ ಒನ್ ಸಬ್ ಸ್ಟೇಜಸ್ ಅಂತ ಬಂದಾಗ ಐದು ಸಬ್ ಸ್ಟೇಜಸ್ ಇರುವಂಥವಲ್ಲಿ. ಆಫ್ ಮಿಯೋಸಿಸ್ ಡು ಯು ಎಕ್ಸ್ಪೆಕ್ಟ್ ಟು ಫೈಂಡ್ ದ ಬೈವೆಲೆಂಟ್ ಆ್ಯಂಡ್ ಡಿ ಎನ್ ಎ ರೆಪ್ಲಿಕೇಶನ್ ರೆಸ್ಪೆಕ್ಟಿವ್ಲಿ? ಸೊ ಬೈವೆಲೆಂಟ ಪ್ಲಸ್ ಡಿ ಎನ್ ಎ ರೆಪ್ಲಿಕೇಶನ್. ಬೈವೆಲೆಂಟ್ ಅಂತ ಬಂದಾಗ ಇವು ಹೋಮೋಲೋಗಸ್ ಕ್ರೋಮೋಸೋಮ್ಸ್ ಆಯಿತು, ಇದು ಬೈವೆಲೆಂಟ್. ದಿಸ್ ಈಸ್ ಅ ಬೈವೆಲೆಂಟ್ ಅಥವಾ ಇದಕ್ಕೆ ಟೆಟ್ರಾಡ್ ಅಂತ ಕರಿತೀವಿ. ಬೈವೆಲೆಂಟ್ ಆರ್ ಟೆಟ್ರಾಡ್ ಕಂಡೀಷನ್ ಎಲ್ಲಿರ್ತದ, ರೈಟ್? ಡ್ಯೂರಿಂಗ್ ವಿಚ್ ಸ್ಟೇಜ್ ಆರ್ ಪ್ರೊಫೇಸ್ ಒನ್ ಸಬ್ ಸ್ಟೇಜ್ ಆಫ್ ಮಿಯೋಸಿಸ್ ಡ್ಯೂ ಎಕ್ಸ್ಪೆಕ್ಟ್ ಫೈಂಡ್ ದ ಬೈವೆಲೆಂಟ್ಸ್ ಆ್ಯಂಡ್ ಡಿ ಎನ್ ಎ ರೆಪ್ಲಿಕೇಶನ್ ರೆಸ್ಪೆಕ್ಟಿವ್ಲಿ? ಸೊ ಪ್ಯಾಕ್ಟಿನ್ ಆ್ಯಂಡ್ ಇಂಟರ್ಫೇಸ್ ಬಿಟ್ವೀನ್ ಟು ಮಿಯೋಟಿಕ್ ಡಿವಿಜನ್ಸ್. ಎರಡು ಮಿಯೋಟಿಕ್ ಡಿವಿಜನ್ ಅಂತದ ಅಂತದ, ಎರಡು ಮಿಯೋಟಿಕ್ ಡಿವಿಜನ್ ಒಳಗಡೆ ಆಗಂಗಿಲ್ಲ. ಡಿ ಎನ್ ಎ ರೆಪ್ಲಿಕೇಶನ್ ಆಕರ್ಸ್ ಓನ್ಲಿ ಒನ್ಸ್. ದೆನ್ ಸೆಕೆಂಡ್ ಒನ್, ಪ್ಯಾಕ್ಟಿನ್ ಆ್ಯಂಡ್ ಇಂಟರ್ಫೇಸ್. ಪ್ಯಾಕ್ಟಿನ್ ಒಳಗಡೆನೂ ಬೈವೆಲೆಂಟ್ ಇರ್ತವೆ, ಯಾಕಂದರೆ ಪ್ಯಾಕ್ಟಿನ್ ಸ್ಟೇಜ್ ಒಳಗಡೆ ಓವರ್ಲ್ಯಾಪಿಂಗ್ ಆಗಿರ್ತದೆ, ಕ್ರಾಸಿಂಗ್ ಓವರ್ ಆಗಿರ್ತದೆ. ಪ್ಯಾಕ್ಟಿನ್ ಆ್ಯಂಡ್ ಇಂಟರ್ಫೇಸ್ ಜಸ್ಟ್ ಪ್ರಯರ್ ಟು ಪ್ರೊಫೇಸ್ ಒನ್. ಸೊ ದಿಸ್ ಈಸ್ ಕರೆಕ್ಟ್, ಜಸ್ಟ್ ಪ್ರಯರ್ ಟು ಪ್ರೊಫೇಸ್ ಒನ್. ಪ್ರೊಫೇಸ್ ಒನ್ಗಿಂತ ಮುಂಚೆನ ಎಸ್ ಫೇಸ್ ಮುಗಿಸ್ಕೊಂಡು ಪ್ರೊಫೇಸ್ ಒನ್ಗೆ ಹೋಗಿರ್ತದೆ. ಇದು ದಿಸ್ ಆಪ್ಷನ್ ಹೋಲ್ಡ್ಸ್ ಗುಡ್. ನೆಕ್ಸ್ಟ್, ಪ್ಯಾಕ್ಟಿನ್ ಆ್ಯಂಡ್ ಎಸ್ ಫೇಸ್ ಆಫ್ ಇಂಟರ್ಫೇಸ್ ಜಸ್ಟ್ ಪ್ರಯರ್ ಟು ಪ್ರೊಫೇಸ್ ಒನ್ ಆಫ್. ನಾವು ಹಿಯರ್ ದಿಸ್ ಈಸ್ ಪ್ಯಾಕ್ಟಿನ್ ಆ್ಯಂಡ್ ಎಸ್ ಫೇಸ್ ಅಂತದ, ಇದು ಪ್ಯಾಕ್ಟಿನ್ ಆ್ಯಂಡ್ ಇಂಟರ್ಫೇಸ್ ಅಂತದ. ಸೊ ದಿಸ್ ಹೋಲ್ಡ್ಸ್ ಗುಡ್ ಮೋರ್ ದ್ಯಾನ್ ದಿಸ್. ಪ್ಯಾಕ್ಟಿನ್ ಆ್ಯಂಡ್ ಎಸ್ ಸಿಂಥೆಸಿಸ್ ಫೇಸ್ ಜಸ್ಟ್ ಪ್ರಯರ್ ಟು ಪ್ರೊಫೇಸ್ ಒನ್. ಓಕೆ, ದೆನ್ ಝೈಗೋಟಿನ್ ಆ್ಯಂಡ್ ಎಸ್ ಫೇಸ್ ಆಫ್ ಇಂಟರ್ಫೇಸ್ ಪ್ರಯರ್ ಟು ಪ್ರೊಫೇಸ್. ಸೊ ಝೈಗೋಟಿನ್ ಅಂತ ಬಂದಾಗ ಅಗೇನ್ ಪೇರಿಂಗ್ ಆಫ್ ಹೋಮೋಲೋಗಸ್ ಕ್ರೋಮೋಸೋಮ್ಸ್ ಆಕರ್ಸ್ ಇನ್ ದ ಝೈಗೋಟಿನ್, ಆ್ಯಂಡ್ ಎಸ್ ಫೇಸ್ ಈಸ್ ದ ಸಿಂಥೆಸಿಸ್ ಫೇಸ್ ಆಫ್ ಇಂಟರ್ಫೇಸ್ ಪ್ರಯರ್ ಟು ಪ್ರೊಫೇಸ್ ಒನ್. ನಾವು
out of these four, during which stages or prophase one antada sub stage of meiosis do you expect to find the bivalence? First option bivalent agirbeku, second and DNA replication respectively, DNA replication agirbeku antanu antada. Now first one, okay, it does not hold good. Second, third and fourth, you muru option gala madde, where there is a very close, they are very close answers. Yavudu correct hold resemble aagtada. Now here pactin and interphase antada, yakantadra interphase it is given generally yavudu bekada phases irabodu adu interphase ant kodbitar. Pactin and S phase of interphase just prior to prophase 1 antada, zygotin and S phase of interphase prior to prophase 1. So out of these, which option is very close, yavudu agri close aagida ಅಂತ ನಾವು ಚೆಕ್ ಮಾಡಿದಾಗ ಇಲ್ಲಿ ಎಸ್ ಫೇಸು ಕೊಟ್ಟಾರ, ಇಲ್ಲಿ ಝೈಗೋಟಿನ್ ಕೊಟ್ಟಾರ. ಸೊ ಇಫ್ ವಿ ಲುಕ್ ಆಫ್ ಆಲ್ ದೀಸ್ ಥಿಂಗ್ಸ್, ಸೊ ಇನ್ ರೆಸ್ಪೆಕ್ಟ್ ಆಫ್ ದೀಸ್ ಆಪ್ಷನ್ ಬಿ ಹೋಲ್ಡ್ಸ್ ಗುಡ್. ಯಾಕಂತಂದರೆ ಇಂಟರ್ಫೇಸ್ ಅಂತ ಬಂದಾಗ ಎಲ್ಲ ಫೇಸಸ್ ಬಂದು, ಎಲ್ಲ ಫೇಸಸ್ ಬಂದು ರೈಟ್. ಸಪೋಸ್ ಇಫ್ ದಿಸ್ ಆಪ್ಷನ್ ಈಸ್ ನಾಟ್ ಗಿವನ್, ದೆನ್ ಇಟ್ ವಿಲ್ ಬಿ ಪ್ಯಾಕ್ಟಿನ್ ಆ್ಯಂಡ್ ಎಸ್ ಫೇಸ್ ಆಫ್ ಇಂಟರ್ಫೇಸ್ ಆರ್ ಝೈಗೋಟಿನ್ ಆ್ಯಂಡ್ ಎಸ್ ಫೇಸ್ ಆಫ್ ಇಂಟರ್ಫೇಸ್ ಅಂತದ. ಇಲ್ಲಿ ಝೈಗೋಟಿನ್ ಆ್ಯಂಡ್ ಎಸ್ ಫೇಸ್ ಆಫ್ ಇಂಟರ್ಫೇಸ್ ಪ್ರಯರ್ ಟು ಪ್ರೊಫೇಸ್ ಒನ್ ಅಂತದ. ಓಕೆ, ನಾವು ಹಿಯರ್ ಜಸ್ಟ್ ಪ್ರಯರ್ ಟು ಪ್ರೊಫೇಸ್ ಒನ್. ಸೊ ಇಫ್ ದಿಸ್ ಆಪ್ಷನ್ ಈಸ್ ನಾಟ್ ಗಿವನ್, ದೆನ್ ಆಪ್ಷನ್ ಡಿ ಹೋಲ್ಡ್ಸ್ ಗುಡ್, ಬಟ್ ದ ಕ್ಲೋಸ್ ಆನ್ಸರ್ ಈಸ್ ಆಪ್ಷನ್ ಬಿ. ನಾವು ಸೆಕ್ಷನ್ ಡಿ ವಿಲ್ ಡಿಸ್ಕಸ್ ಫ್ಯೂ ಆಫ್ ದೆಮ್. ಎ ಬೈವೆಲೆಂಟ್ ಆಫ್ ಮಿಯೋಸಿಸ್ ಒನ್ consist of bivalent antandra, just now what we have drawn is a bivalent of meiosis 1, idu bivalent ada, consist of four chromatids and two centromere, 1 2 3 4 chromatids, erdu centromere iruvantavu, then two chromatids one centromere, two chromatids two centromere, four chromatids and four centromere illa, 1 2 3 4 four chromatids two centromere. So option A. Next, on treatment with colchicin, a diploid cell transforms into cell division olagade chromosomes opposite poles kade movement aagbekandre spindle formation, spindle fiber formation aaglebeku. Colchicin chemical now add madidaga ee spindle fibers enagutate produce agangilla mattu cell totally karyokinesis ಆದ ನಂತರ ಸೈಟೋಕೈನೆಸಿಸ್ ಆಗಂಗಿಲ್ಲ. ಅದಕ್ಕಾಗಿ ಒಂದು ಸೆಲ್ ಒಳಗಡೆ ಕ್ರೋಮೋಸೋಮ್ ನಂಬರ್ ಡಬಲ್ ಆಗ್ತದೆ. ಸಪೋಸ್ ಹಿಯರ್ ಇಫ್ ದೇರ್ ಆರ್ 16 ಕ್ರೋಮೋಸೋಮ್ಸ್, ಇವು ಡಬಲ್ ಹಾಕೊಂಡು ಬಿಡ್ತಾವೆ, 32 ಕ್ರೋಮೋಸೋಮ್ಸ್ ಆಗಿ ಕನ್ವರ್ಟ್ ಆಗ್ತದೆ. ಸಪೋಸ್ ಇದು ಸಪೋಸ್ ಇಫ್ 2N ನಂಬರ್ ಇಸ್ 16, ದೆನ್ ದ ನೆಕ್ಸ್ಟ್ 32 ಆದ ನಂತರ ದಿಸ್ ಈಸ್ ಕಾಲ್ಡ್ ಎಸ್ 4N, ಅದು 4N ನಂಬರ್ ಆಕೈತಿ. ಯಾಕಂತಂದರೆ ಎನ್ ನಂಬರ್ 16, ಎನ್ ನಂಬರ್ ಎಷ್ಟು, ಎನ್ ಈಸ್ ಈಕ್ವಲ್ ಟು 8, 2N ಈಸ್ 16, 3N ಅಂತ ಬಂದಾಗ 16 ಪ್ಲಸ್ 8, ದೆನ್ 4N 32, ಈ ರೀತಿ ಆಗ್ತದೆ. ದ್ಯಾಟ್ಸ್ ವೈ ಆನ್ ಟ್ರೀಟ್ಮೆಂಟ್ ವಿತ್ ಕೊಲ್ಜೆಸಿನ್ ಎ ಡಿಪ್ಲಾಯ್ಡ್ ಸೆಲ್, ಡಿಪ್ಲಾಯ್ಡ್ ಅಂದರೆ 2N ಇತ್ತಂದ್ರೆ ಸೆಲ್ ಏನಾಗ್ತದೆ ಡಬಲ್ ಆಗ್ತದೆ, 4N ಆಗ್ತದೆ. ಸೊ 4N ಯಾವುದು, ಟೆಟ್ರಾಪ್ಲಾಯ್ಡ್, ಅದು ಟೆಟ್ರಾಪ್ಲಾಯ್ಡ್ ಆಗ್ತದೆ. ನಾವು ಹೌ ಮೆನಿ ಕ್ರೋಮೋಸೋಮ್ಸ್ ವಿಲ್ ಎ ಸೆಲ್ ಹ್ಯಾವ್, at the G1 after S and after M phase. So G1 phase, S phase, M phase olagade chromosome number est irthava respectively. If it has 14 chromosomes, 14 chromosomes iddu antadre en aagtada cell cycle olagade, idu G1, S, G2, illi M phase ada. G1 olagade 14 itt antandra chromosome S phase olagade ಎರಡು ಕಾಪಿಯಿಂದ ನಾಲ್ಕು ಕಾಪಿ ಆಗ್ತಾವೆ, 2C 2 4C, ಬಟ್ ಇದು 14 ರಿಮೈನ್ಸ್ ಆ್ಯಸ್ ಇಟ್ ಈಸ್. ಯಾಕಂದರೆ ಡಿಪ್ಲೋ 2N ರಿಮೈನ್ಸ್ 2N ಓನ್ಲಿ, ಬಟ್ 2 ಕಾಪೀಸ್ ಟು 4 ಕಾಪೀಸ್ ಅಂತಂದರೆ ಕ್ರೋಮೋಸೋಮ್ಸ್ ಹಿಂಗೆ ಇರ್ತಾವೆ, ಎಷ್ಟು ಕಾಪಿ ಅದಾವೆ, 1 2 2 ಕಾಪಿ ಅದಾವೆ, 2ರಿಂದ 4 ಹೆಂಗೆ ಆಗ್ತಾವೆ, ಈ ಕಡೆ ಇಲ್ಲಿ ಡುಪ್ಲಿಕೇಶನ್, ಈ ಕಡೆ ಇಲ್ಲಿ ಡುಪ್ಲಿಕೇಶನ್, ಇಲ್ಲಿ ಡುಪ್ಲಿಕೇಶನ್, ಇಲ್ಲಿ ಡುಪ್ಲಿಕೇಶನ್, ಬಟ್ ಮೊದಲು 2N ಆಮೇಲೂ 2N.
ಅದರ ಮೊದಲಿಗೆ ಒಂದು ಎರಡು ಎರಡು ಕಾಪಿ ಆಮೇಲೆ ನಾಲ್ಕು ಕಾಪಿ ಆಗ್ತವೆ. ಇದನ್ನು ಆಲ್ರೆಡಿ ನೀವು ಸ್ಟಡಿ ಮಾಡಿರಿ. ಅದಕ್ಕೆ ಟೂ ಎನ್ ರಿಮೇನ್ಸ್ ಟೂ ಎನ್, ಇಲ್ಲೂ ಫೋರ್ಟೀನ, ಇಲ್ಲೂ ಫೋರ್ಟೀನ, ಇಲ್ಲೂ ಫೋರ್ಟೀನ ಉಳಿತಾವೆ. ಓಕೆ, ಎಮ್ ಫೇಸ್, ಎಮ್ ಫೇಸ್ನಾಗೂ ಫೋರ್ಟೀನನ್ನು ಉಳಿತಾವೆ. ಸೊ ಆಲ್ ಈಸ್ ಫೋರ್ಟೀನ್ ಫೋರ್ಟೀನ್ ಫೋರ್ಟೀನ್, ರೈಟ್. ದೆನ್ ದ ಫೋರ್ ಡಾಟರ್ ಸೆಲ್ಸ್ ಪ್ರೊಡ್ಯೂಸ್ಡ್ ಅಟ್ ದ ಎಂಡ್ ಆಫ್ ಮಿಯೋಸಿಸ್. ದ ಫೋರ್ ಡಾಟರ್ ಸೆಲ್ಸ್ ಪ್ರೊಡ್ಯೂಸ್ಡ್ ಅಟ್ ದ ಎಂಡ್ ಆಫ್ ದ ಮಿಯೋಸಿಸ್ ಆರ್, ನಾಲ್ಕು ಡಾಟರ್ ಸೆಲ್ಸ್ ಮಿಯೋಸಿಸ್ ಎಂಡಿಗೆ ಆಗ್ತಾವೆ. ನಾಲ್ಕು ಡಾಟರ್ ಸೆಲ್ಸ್ ಹೆಂಗಿರ್ತಾವ ಅಂತಂದ್ರೆ ದೇ ಆರ್ ನಾಟ್ ಸಿಮಿಲರ್, ಯಾಕಂದ್ರೆ ಡ್ಯೂ ಟು ಓವರ್ಲ್ಯಾಪಿಂಗ್ ಆಫ್ ದ ಕ್ರೋಮ್ಯಾಟಿಡ್ಸ್ ದ ಜೀನ್ಸ್ ವಿಲ್ ಬಿ ಡಿಫ್ರೆಂಟ್. ಜೀನ್ಸ್ ಬೇರೆ ಬೇರೆ ಇರ್ತಾವೆ, ಕ್ರೋಮೋಸೋಮ್ ನಂಬರ್ ಸೇಮ್, ಜೀನ್ಸ್ ಬೇರೆ ಬೇರೆ ಆಗಿರ್ತಾವೆ. ಅದಕ್ಕೆ ಕ್ಯಾರೆಕ್ಟರ್ ಒಳಗಡೆ ಚೇಂಜಸ್ ಇರ್ತದೆ ಚಿಲ್ಡ್ರನ್ಸ್ ಒಳಗಡೆ. ಅನ್ಯೂಕ್ಲೇಟೆಡ್, ಪಾಲಿನ್ಯೂಕ್ಲೇಟೆಡ್ ಅಂದ್ರೆ ಜಾಸ್ತಿ ನ್ಯೂಕ್ಲಿಯಸ್ ಇರುವಂಥದ್ದು, ಅನ್ಯೂಕ್ಲಿಯರ್ ನೋ ನ್ಯೂಕ್ಲಿಯಸ್ ಅಂತ. ಜೆನೆಟಿಕಲಿ ಡಿಸಿಮಿಲರ್, ಜೆನೆಟಿಕಲಿ ಸಿಮಿಲರ್. ಜೆನೆಟಿಕಲಿ ದೇ ಆರ್ ನಾಟ್ ಸಿಮಿಲರ್ ಬಟ್ ಜೆನೆಟಿಕಲಿ ದೇ ಆರ್ ಡಿಸಿಮಿಲರ್. ಜೆನೆಟಿಕಲಿ ಸಿಮಿಲರ್ ಮೈಟೋಸಿಸ್ದಾಗ ಮಾತ್ರ, ಯಾಕಂದ್ರೆ ಸೆಲ್ ಒಂದು ಇದ್ದದ್ದು ಎರಡು ಡಿವೈಡ್ ಆದಾಗ ಎರಡು ಡಾಟರ್ ಸೆಲ್ಸ್ ಒಳಗಡೆ 100% ಸೇಮ್ ಜೀನ್ಸ್ ಇರ್ತಾವೆ. ಯಾಕಂದ್ರೆ ಮೈಟೋಸಿಸ್ ಒಳಗಡೆ ಜೆನೆಟಿಕ್ ರೀಕಾಂಬಿನೇಷನ್ ಆಗಂಗಿಲ್ಲ, ಮಿಯೋಸಿಸ್ ಒಳಗಡೆ ಮಾತ್ರ ಆಗ್ತದೆ. ಅದಕ್ಕಾಗಿ ಇನ್ ದ ಫೋರ್ ಡಾಟರ್ ಸೆಲ್ಸ್ ಆಲ್ ದ ಫೋರ್ ಡಾಟರ್ ಸೆಲ್ಸ್ ಆರ್ ಜೆನೆಟಿಕಲಿ ಡಿಸಿಮಿಲರ್. ದ್ಯಾಟ್ಸ್ ವೈ ಟೂ ಸಿಸ್ಟರ್ಸ್ ಆ್ಯಂಡ್ ಟೂ ಬ್ರದರ್ಸ್, ಇಫ್ ದೇ ಆರ್ ಪ್ರೊಡ್ಯೂಸ್ಡ್ ಫ್ರಮ್ ಟೂ ಡಿಫ್ರೆಂಟ್ ಝೈಗೋಟ್ಸ್, ದೇ ಆರ್ ನಾಟ್ ಸಿಮಿಲರ್. ಓಕೆ, ನಾವು ಹಿಯರ್ ಇಟ್ ಈಸ್ ಅಗೇನ್ ಮ್ಯಾಚ್ ದ ಟೈಪ್ ಆಫ್ ಕ್ವಶನ್. ಓಕೆ, ನಾವು ನ್ಯೂಕ್ಲಿಯರ್ ಡಿವಿಜನ್ ಇದಕ್ಕೇನಂತ ಕರೀತಾರೆ. ಸೊ ಇಲ್ಲಿ ಇಲ್ಲಿ ಕಾಂಬಿನೇಷನ್ ಮಾಡೋದು. ನ್ಯೂಕ್ಲಿಯರ್ ಡಿವಿಜನ್ ಈಸ್ ಎ ಕ್ಯಾರಿಯೋಕೈನೋಸಿಸ್. ಸೈಟೋಪ್ಲಾಸ್ಮಿಕ್ ಡಿವಿಜನ್ ಸೈಟೋಕೈನೋಸಿಸ್ ಅಂತ ಕರಿತೀವಿ. ಕ್ವಿಸೆಂಟ್ ಸ್ಟೇಜ್ ಜಿ ಝೀರೋ, ಜಿ ಝೀರೋಲಿ ಕೊಟ್ಟಿಲ್ಲ, ಏನು ಕೊಟ್ಟಾರ, ಹಾರ್ಟ್ ಸೆಲ್ಸ್ ಕೊಟ್ಟಾರ. ಸೊ ಹಾರ್ಟ್ ಸೆಲ್ಸ್ ಜಿ ಝೀರೋದಾಗ ಎಂಟ್ರ್ ಆಕವು. ಸಿನ್ಸೀಷಿಯಂ ಮಲ್ಟಿ ನ್ಯೂಕ್ಲಿಯೇಟೆಡ್ ಕಂಡೀಷನ್, ಎಕ್ಸಾಂಪಲ್ ಏನಿದಕ್ಕೆ, ಲಿಕ್ವಿಡ್ ಎಂಡೋಸ್ಪರ್ಮ್. ಸೊ ಮ್ಯಾಚ್ ಇಟ್, ಏನಾಗ್ತದೆ, ಎ ಎ ಫೋರ್ ಆಗ್ತದೆ. ಸೊ ಹಿಯರ್ ಎ ಫೋರ್, ದೆನ್ ಬಿ ತ್ರೀ, ಓಕೆ, ದೆನ್ ಸಿ ಒನ್, ಡಿ ಟು. ಸೊ ಆಪ್ಷನ್ ಸಿ ಈಸ್ ಕರೆಕ್ಟ್. ಸೊ ಹಿಯರ್ ವಿ ಆರ್ ಗೋಯಿಂಗ್ ಟು ಎಂಡ್ ದ ಚಾಪ್ಟರ್ ವಿತ್ ದ ಕ್ವಶನ್ ಪಾರ್ಟ್, ಆ್ಯಂಡ್ ರೆಸ್ಟ್ ಆಫ್ ದ ಕ್ವಶನ್ ಹ್ಯಾಸ್ ಟು ಬಿ ಸಾಲ್ವ್ ಬೈ ಯು. ಸೊ ಟ್ರೈ ಟು ಸಾಲ್ವ್ ದ ಕ್ವಶನ್ಸ್. ಸೊ ಕವರ್ ಮ್ಯಾಕ್ಸಿಮಮ್ ಕ್ವಶನ್ಸ್, ಆ್ಯಂಡ್ ಇಫ್ ಯು ಕವರ್ ಆಲ್ ದ ಕ್ವಶನ್ಸ್ ಇಟ್ಸ್ ಗುಡ್ ಆ್ಯಂಡ್ ಬೆಟರ್, ಆ್ಯಂಡ್ ಲೆಟ್ಸ್ ಹೋಪ್ ಫಾರ್ ದ ಬೆಸ್ಟ್. ಸೊ ಸ್ಟಾರ್ಟ್ ರೀಡಿಂಗ್ ಫ್ರಮ್ ನೌ ಆನ್ವರ್ಡ್ಸ್ ಬಿಕಾಸ್ ದಿಸ್ ಇಸ್ ದ ಬೇಸಿಕ್ಸ್ ಆಫ್ ದ ನೀಟ್, ಆ್ಯಂಡ್ ಫ್ರಮ್ ದಿಸ್ ದ ಕನ್ಸ್ಟ್ರಕ್ಟಿವ್ ವರ್ಕ್ ವಿಲ್ ಸ್ಟಾರ್ಟ್ ಆನ್, ಆ್ಯಂಡ್ ವಿತ್ ಎ ನ್ಯೂ ಚಾಪ್ಟರ್ ವಿಲ್ ಮೀಟ್ ಯು ಆನ್ ಎ ನ್ಯೂ ಡೇ. ಸೊ ಸ್ಟಿಲ್ ದೆನ್ ಟೇ ಟ್ಯೂನ್, ಥ್ಯಾಂಕ್ ಯು.